ನಮಸ್ಕಾರ ವೀಕ್ಷಕರೇ, ನಮ್ಮ ವೈದ್ಯಶಾಲಾ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಮೈಗ್ರೇನ್ ಅಂತ ಅಂದ್ರೇನು, ಮೈಗ್ರೇನ್ ಬರೋದಕ್ಕೆ ಕಾರಣಗಳು ಏನಿರಬಹುದು, ಯಾರಲ್ಲಿ ಹೆಚ್ಚಾಗಿ ಮೈಗ್ರೇನ್ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಜನಕ್ಕೆ ಇಲ್ಲ ಒಂದು ಕಡೆ ತಲೆನೋವು ಬಂತು ಅಂತಂದ್ರೆ ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಆಸಕ್ತಿನೇ ಇರೋದಿಲ್ಲ ಅಂತ ಹೇಳ್ಬೋದು. ಒನ್ ಸೈಡ್ ಹೆಡ್ಡೇಕ್ ಬರ್ತಾ ಇರುತ್ತೆ, ಅಥವಾ ಹೆಡ್ಡೇಕ್ ಬಂದ್ರೆ 2 to 3 days ಆದ್ರೂ ಹೋಗೋದೇ ಇಲ್ಲ, ಸಾಕಷ್ಟು ರೀತಿಯಾಗಿರುವಂತಹ ಮಾತ್ರೆಗಳನ್ನ ಸೇವನೆ ಮಾಡ್ತಾ ಇರ್ತಾರೆ, ಬಿಟ್ಟು ಬಿಟ್ಟು ತಲೆನೋವು ಕೂಡ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ತಲೆನೋವಿನ ಸಮಸ್ಯೆಗೆ ಶಾಶ್ವತವಾಗಿರುವಂತ ಪರಿಹಾರನೇ ಇಲ್ವಾ? ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ, ನಮ್ಮ ವೈದ್ಯಶಾಲೆಯಲ್ಲಿ ನಿಮಗೆ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ನೀಡ್ತಾ ಇದೀವಿ. ಸಾಕಷ್ಟು ಜನ ಮೈಗ್ರೇನ್ ಸಫರ್ ಮಾಡ್ತಿರೋರು ಈಗ ಆಲ್ರೆಡಿ ಬಂದು ಚಿಕಿತ್ಸೆಗಳನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಬಗ್ಗೆ ನೀವು ಕೂಡ ಪ್ರಶ್ನೆಗಳನ್ನ ಕೇಳಬೇಕಿದ್ದಲ್ಲಿ ನಮ್ಮ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೀವು ನೇರವಾಗಿ ಕಾಲ್ ಮಾಡಬಹುದು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ತಿಳಿಸಿಕೊಡೋದಕ್ಕೆ. ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸ್ನೇಹ ಅವರು, ಬನ್ನಿ ಡಾಕ್ಟರ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಮೊದಲನಾಗಿ ತಿಳಿಸ್ಕೊಡಿ, ಸೊ ಮೈಗ್ರೇನ್ ಸಮಸ್ಯೆ ತಲೆನೋವು, ಸೊ ಪ್ರತಿಯೊಬ್ಬರಲ್ಲೂ ನೋಡ್ತಾ ಇರ್ತೀವಿ ಅಂತ ಹೇಳ್ಬೋದು, ಮೈಗ್ರೇನ್ ಅಂತ ಅಂದ್ರೇನು, ಯಾವ ರೀತಿ ಡಿಫೈನ್ ಮಾಡ್ತೀರಾ ಡಾಕ್ಟರ್? ಈಗ ತಲೆನೋವು ಅಥವಾ ನಾವೇನು ಹಲವಾರು ಟೈಮಲ್ಲಿ ಹೆಡ್ಏಕ್ ಅಂತ ಹೇಳ್ತೀವಿ, ಸೊ ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಟೈಮ್ ಕಾಣಿಸ್ಕೊಳ್ಳುವಂಥದ್ದು ಒಂದು ನಾರ್ಮಲ್ ಕಾಯಿಲೆ ಅಂತ ಹೇಳ್ಬೋದು. ಸೊ ಈ ತಲೆನೋವು ಅಂತಂದಾಗ ಸಾಮಾನ್ಯವಾಗಿ ನಾವೇನು ಅನ್ಕೊಳ್ತೀವಿ, ತಲೆ ನೋವು ಅಂತಂದಾಗ ಚಳಿಗಾಲದಲ್ಲಿ ಬರುವಂಥದ್ದು ಅಥವಾ ತುಂಬ ಟೆನ್ಷನ್ ತೆಗೆದುಕೊಂಡಾಗ ಬರುವಂಥದ್ದು ಅಥವಾ ಸ್ಟ್ರೆಸ್ ತಗೊಂಡಿದ್ವಿ, ನಿದ್ದೆ ಮಾಡಿರಲಿಲ್ಲ, ಟೈಮ್ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ, ಸೊ ಆ ಟೈಮಲ್ಲಿ ತಲೆನೋವು ಬರುತ್ತೆ. ತದನಂತರ ಏನೋ ಒಂದು ಮಾತ್ರೆಗಳು ತಗೊಳ್ಳೋದಾಗಿರ್ಲಿ ಅಥವಾ ಸುಮ್ಮನೆ ರೆಸ್ಟ್ ಮಾಡೋದಾಗಿರ್ಲಿ, ಮಲಗೋದಾಗಿರ್ಲಿ, ಸೊ ಇದು ಮಾಡಿದ ತಕ್ಷಣ ತಲೆನೋವು ಹೋಗ್ತಾ ಇತ್ತು ಅಂತಂದ್ರೆ ಅದು ನಾರ್ಮಲ್ ಹೆಡ್ಏಕ್. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ತಲೆನೋವಲ್ಲಿ ಸುಮಾರು 50 to 100 ತರದ ತಲೆನೋವು ನಾವು ನೋಡ್ಬೋದು. ಸೊ 50 to 100 ಟೈಪ್ಸ್ ಆಫ್ ಹೆಡ್ಏಕ್ಸ್ ನಾವು ನೋಡ್ಬೋದು. ಸೊ ಅದರಲ್ಲಿ ಒಂದಾಗಿರುವಂತದ್ದು ಮೈಗ್ರೇನ್. ಸೊ ಮೈಗ್ರೇನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇದು ಅರ್ಧ ತಲೆನೋವು ಅಥವಾ ಅರೆ ತಲೆನೋವು ಅಂತ ಹೇಳುವಂಥದ್ದು. ಸೊ ಒಂದೇ ಭಾಗದಲ್ಲಿ ಪದೇ ಪದೇ ತಲೆನೋವು ಕಾಣಿಸ್ಕೊಳ್ತಾ ಇತ್ತು. ಉದಾಹರಣೆಗೆ ತಿಂಗಳಿಗೆ ಒಂದ್ಸತಿ ಕಾಣಿಸ್ಕೊಳ್ಳೋದು ಅಥವಾ ಪೀರಿಯಡ್ಸ್ ಟೈಮಲ್ಲಿ ಮಾತ್ರ ಕಾಣಿಸ್ಕೊಳ್ಳೋದು ಅಥವಾ ಪೀರಿಯಡ್ಗಿಂತ ಮುಂಚೆ ಮಾತ್ರ ಕಾಣಿಸ್ಕೊಳ್ಳುವಂಥದ್ದು ಅಥವಾ ವಾರದಲ್ಲಿ 2 ಸತಿ ಅಥವಾ ವಾರಕ್ಕೆ 1 ಸತಿ ಕಾಣಿಸ್ಕೊಳ್ಳುವಂಥದ್ದು. ಜೊತೆಗೆ ಈ ಅರ್ಧ ತಲೆನೋವಿಗೆ ಮಾತ್ರೆಗಳು ತಗೊಳ್ಬೇಕು ಅಥವಾ ಬಾಮ್ ಏನಾದರೂ ಹಚ್ಕೊಂಡ್ರೆ ಮಾತ್ರ ತಕ್ಕಮಟ್ಟಿ ಕಡಿಮೆ ಆಗ್ತಾ ಇರತ್ತೆ, ಮತ್ತೆ ಒಂದು ವಾರ ಅಥವಾ 10 ದಿನ ಆದ್ಮೇಲೆ ಮತ್ತೆ ಕಾಣಿಸ್ಕೊಳ್ತಾ ಇರತ್ತೆ. ಸೊ ಹೀಗೆ ಒಂದೇ ಭಾಗದಲ್ಲಿ ಕಾಣಿಸ್ಕೊಳ್ಳೋ ಹಾಗೆ ಪದೇ ಪದೇ ತಲೆನೋವು ಬರ್ತಾ ಇತ್ತು ಅಂತಂದಾಗ ಆವಾಗ ನಾವು ಅದಕ್ಕೆ ಮೈಗ್ರೇನ್ ಅಂತ ಹೇಳ್ತೀವಿ. ಸೊ ಒಂದೇ ಭಾಗದಲ್ಲಿ ಅಂತಂದಾಗ ಏನಾಗುತ್ತೆ, ಎಡದಲ್ಲಿ ಕಾಣಿಸ್ಕೊಳ್ಬಹುದು ಅಥವಾ ಬಲಭಾಗದಲ್ಲಿ ಕಾಣಿಸ್ಕೊಳ್ಬಹುದು ಅಥವಾ ಕೇವಲ ನೆತ್ತಿ ಮೇಲೆ ಮಾತ್ರ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಕೆಲವೊಬ್ಬರಿಗೆ ಕಿವಿ ಮೇಲ್ಗಡೆ ಮಾತ್ರ ತಲೆನೋವು ಕಾಣಿಸ್ಕೊಳ್ಳುವಂಥದ್ದು, ಇನ್ನು ಕೆಲವೊಬ್ಬರಿಗೆ ಹುಬ್ಬಿನ ಮಧ್ಯದಲ್ಲಿ ಮಾತ್ರ ತಲೆನೋವು ಕಾಣಿಸ್ಕೊಳ್ಳುವಂಥದ್ದು ಅಥವಾ ಹುಬ್ಬಿನಿಂದ ಸ್ಟಾರ್ಟ್ ಆಗಿ ಕಣ್ಣು ಗುಡ್ಡೆ ಹತ್ರ ಎಲ್ಲ ತಲೆನೋವು ಕಾಣಿಸ್ಕೊಂಡು ತದನಂತರ ಕತ್ತುವರೆಗೂ ಈ ತಲೆನೋವು ಹೋಗ್ಬೋದು. ಸೊ ಹೀಗೆ ಅಥವಾ ತಲೆ ಹಿಂಭಾಗದಲ್ಲಿ ಅಂದ್ರೆ ಆಕ್ಸಿಪಿಟಲ್ ರೀಜನ್ ಕತ್ತಿನ ಮೇಲ್ಭಾಗದಲ್ಲಿ ಕೂಡ ತಲೆನೋವು ಕಾಣಿಸ್ಕೊಳ್ಬಹುದು ಅಥವಾ ತಲೆನೋವು ಇದ್ದಾಗ ವಿಪರೀತ ಕತ್ತು ನೋವು ಕೂಡ ಆಗ್ಬೋದು. ಸೊ ಈ ಎಲ್ಲಾ ಲಕ್ಷಣಗಳು ಪದೇ ಪದೇ ನೋವು ಬರ್ತಾ ಇತ್ತು, ತಲೆನೋವು ಜೊತೆಗೆ ಇವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇತ್ತು ಅಂದ್ರೆ ಆಗ ನಾವು ಅದಕ್ಕೆ ಮೈಗ್ರೇನ್ ಅಂತ ಹೇಳ್ತೀವಿ. ಅದಷ್ಟೇ ಅಲ್ಲದೇನೆ ಕೇವಲ ಪದೇ ಪದೇ ತಲೆನೋವು ಬರ್ತಾ ಇದ್ರೆ ಮಾತ್ರನೇ ಮೈಗ್ರೇನ್ ಇರಲ್ಲ, ಯಾವಾಗ ಕಣ್ಣುಗಳು ಮಂಜಾಗೋದು ಅಥವಾ ಕಣ್ಣು ಬಿಡ್ಲಿಕ್ಕೆ ತುಂಬಾ ಕಷ್ಟ ಆಗುವಂಥದ್ದು, ಬೆಳಕು ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗುವಂಥದ್ದು, ಸ್ಪೆಷಲಿ ಇವಾಗ ಸೂರ್ಯನ ಕಿರಣಗಳನ್ನು ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗೋದು ಅಥವಾ ಟ್ಯೂಬ್ ಲೈಟ್ ಬಲ್ಬ್ ಈ ಲೈಟ್ಗಳನ್ನ ನೋಡ್ಲಿಕ್ಕೂ ಕಷ್ಟ ಆಗುವಂಥದ್ದು, ಸೊ ಕತ್ಲಲ್ಲಿ ಇರಬೇಕು ಅಂತ ಅನ್ಸುವಂಥದ್ದು ಅಥವಾ ಕಣ್ಣಿಗೆ ಎಷ್ಟೋ ಜನ ತಲೆನೋವು ಬಂದಾಗ ಪಟ್ಟಿ ಹಾಕೊಳ್ಳುವಂಥದ್ದು, ಸೊ ಈ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದ್ದು ಅದರ ಜೊತೆ ಜೊತೆಗೆ ಕೆಲವೊಬ್ಬರಿಗೆ ವಾಮಿಟಿಂಗ್ ಸೆನ್ಸೇಷನ್ ಅಂದ್ರೆ ವಾಂತಿ ಬರೋ ತರ ಅನ್ಸುವಂಥದ್ದು ಅಥವಾ ವಾಂತಿ ಆಗುವಂಥದ್ದು, ಸೊ ಈ ಎಲ್ಲಾ ಲಕ್ಷಣಗಳನ್ನು ನಾವು ನೋಡ್ತಾ ಇದ್ವಿ ಅಂದ್ರೆ ಆಗ ಖಂಡಿತವಾಗ್ಲೂ ನಾವು ಅದಕ್ಕೆ ಮೈಗ್ರೇನ್ ಅಥವಾ ಅರ್ಧ ತಲೆನೋವು ಅಂತ ಹೇಳ್ಬೋದು. ಸೊ ಈ ಮೈಗ್ರೇನ್ ಅನ್ನುವಂಥದ್ದು ಒಂದು ರೀತಿಯಾದ ಸೆಕೆಂಡ್ರಿ ಹೆಡ್ಏಕ್ ಅಂತ ಹೇಳ್ತೀವಿ, ಅಂದ್ರೆ ತಲೆ ಒಳಗಡೆ ಏನು ಮೆದುಳಿರುತ್ತೆ ಜೊತೆಗೆ ತಲೆ ಪೂರ್ತಿ ಭಾಗದಲ್ಲಿ ರಕ್ತ ಸಂಚಾರ ಕಡಿಮೆ ಆಗ್ತಾ ಇರುವಾಗ ಅಥವಾ ನರಗಳ ದೌರ್ಬಲ್ಯವಿದ್ದಾಗ ಆಗ ಈ ಮೈಗ್ರೇನ್ ಕಾಣಿಸ್ಕೊಳ್ಳುವಂಥದ್ದು.
ಸೊ ಮೈಗ್ರೇನ್ ಕೂಡ ಒಂದು ರೀತಿಯಾದ ಸೆಕೆಂಡ್ರಿ ಟೈಪ್ ಆಫ್ ಹೆಡ್ಏಕ್ ಅಂತ ಹೇಳ್ಬೋದು. ಸೊ ಪದೇ ಪದೇ ಕಾಣಿಸ್ಕೊಳ್ತಾ ಇತ್ತು, ಕಣ್ಣಿನ ದೃಷ್ಟಿ ಸಮಸ್ಯೆ ಆಗ್ತಾ ಇತ್ತು, ಅಥವಾ ಕಣ್ಣು ಬ್ಲರ್ ಅನಿಸ್ತಾ ಇತ್ತು, ಕಣ್ಣು ಮಂಜಾಗಿ ಕಾಣಿಸ್ಕೊಳ್ತಾ ಇತ್ತು ಅಂದಾಗ ಖಂಡಿತವಾಗ್ಲೂ ಅದು ಮೈಗ್ರೇನ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ. ಇನ್ನು ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ತಲೆನೋವಿನ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ನೀವು ಕೂಡ ಪ್ರಶ್ನೆಗಳನ್ನ ಕೇಳಬೇಕಿದ್ದಲ್ಲಿ ನಮ್ಮ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೇರವಾಗಿ ಕಾಲ್ ಮಾಡಬಹುದು. ಇನ್ನು ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು, ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾದ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ಬೆಂಗಳೂರಿನಲ್ಲಿ ಎರಡು ಬ್ರಾಂಚಸ್ ಇದೆ, ಮಲ್ಲೇಶ್ವರಂ ಹಾಗೆ ಜಯನಗರ್. ಬೆಂಗಳೂರಿನ ಹೊರತುಪಡಿಸಿ ಬೇರೆ ಭಾಗದಿಂದ ಕಾರ್ಯಕ್ರಮನ ನೀವು ವೀಕ್ಷಿಸ್ತಾ ಇದ್ರೆ ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನಲ್ಲಿ ನಮ್ಮ ಶಾಖೆ ಇದೆ. ಸೊ ಯಾವುದೇ ರೀತಿಯಾಗಿರುವಂತಹ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ನುರಿತ ವೈದ್ಯರಿದ್ದರೆ ನಿಮ್ಮ ಪ್ರತಿಯೊಂದು ಕಂಡೀಷನ್ಸ್ ನ ಟ್ರೀಟ್ ಮಾಡೋದಕ್ಕೆ ನೀವು ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಬಹುದು. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಲೆನೋವಿನ ಸಮಸ್ಯೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಡಾಕ್ಟರ್ ತಿಳಿಸ್ತಾ ಇದ್ದಾರೆ. ನೀವು ಕೂಡ ನೀರಪ್ರಸಾರದ ಕಾರ್ಯಕ್ರಮದಲ್ಲಿ ಕಾಲ್ ಮಾಡಿ ತಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಡಾಕ್ಟರ್, ನಿಮ್ಮಲ್ಲಿ ಬರುವಾಗ ಏಜ್ ಫ್ಯಾಕ್ಟರ್ ಬಗ್ಗೆ ನಾವು ಮಾತಾಡಿದ್ರೆ ಯಾವ ಏಜ್ ಅವರಿಗೆ ಹೆಚ್ಚಾಗಿ ಒಂದು ಮೈಗ್ರೇನ್ ಕಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ? ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವಂತದ್ದಾಯ್ತು ಅಂದ್ರೆ ಮಕ್ಕಳಲ್ಲಿ, ಸಾಕಷ್ಟು ಮಕ್ಕಳಲ್ಲಿ ನಾವು ಈ ತಲೆನೋವು ನೋಡ್ತಾ ಇದ್ವಿ. ಸ್ಪೆಷಲಿ ಈಗ ಒಂದು 13-14 ವರ್ಷದ ಮೇಲ್ಪಟ್ಟವರಲ್ಲಿ ಅತಿ ಹೆಚ್ಚಾಗಿ ಈ ತಲೆನೋವು ನಾವು ನೋಡ್ತಾ ಇರುವಂತದ್ದು. ಜೊತೆಗೆ ಮೈಗ್ರೇನ್ ಅನ್ನುವಂಥದ್ದು ಈಗ ಒಂದು 5-8 ವರ್ಷದ ಹಿಂದೆ ಸರ್ವೆಯಲ್ಲಿ ನಾವು ನೋಡಿದ್ರೆ ಖಂಡಿತವಾಗ್ಲೂ ಈ ಮೈಗ್ರೇನ್ ಅನ್ನುವಂಥದ್ದು ಏನಾಗ್ತಾ ಇತ್ತು ಅಂದ್ರೆ ಮಕ್ಕಳಲ್ಲಿ 1% ಅಂತ ಹೇಳ್ಬೋದಾಗಿತ್ತು. ಇತ್ತೀಚೆಗೆ ಆ 1% ಏನಾಗಿದೆ, 30-40% ಅಷ್ಟು ಹೆಚ್ಚಾಗಿ ನಾವು ನೋಡ್ತಾ ಇರುವಂತದ್ದು. ಸೊ ಒಂದೇ ಒಂದು ಕಾರಣಗಳು ಮಕ್ಕಳಲ್ಲಿ ಅತಿ ಹೆಚ್ಚಾಗಿ ನೋಡುವಂತದ್ದು. ಜೊತೆಗೆ ಈ ಮಧ್ಯಮ ವಯಸ್ಕರಲ್ಲಿ, ಅವರಲ್ಲಿ ಕೂಡ ಹೆಚ್ಚಾಗಿ ಮಿಡ್ಲ್ ಏಜ್ ಅಂತ ಏನ್ ಹೇಳ್ತೀವಿ, ಇವರಲ್ಲಿ ಅತಿ ಹೆಚ್ಚಾಗಿ ನಾವು ನೋಡುವಂತದ್ದು ಒಂದು 35-40 ವರ್ಷದಿಂದ ಹಿಡಿದು 55 ವರ್ಷದವರೆಗೂ ಈ ಏಜ್ ಗ್ರೂಪ್ ಅಲ್ಲಿ ಅತಿ ಹೆಚ್ಚಾಗಿ ನೋಡುವಂತದ್ದು. ಬಹಳ ಕಡಿಮೆ ನೋಡುವಂತದ್ದು 60 ವರ್ಷದ ಮೇಲ್ಪಟ್ಟವರಲ್ಲಿ. ಇದ್ರ ಬಗ್ಗೆ ಮಾತಾಡೋಣ. ಕರೆ ಇದೆ, ಹಲೋ, ನಮಸ್ತೆ, ತಮ್ಮ ಹೆಸರು? ಲೀನಾವತಿ ಅಂತ. ಡಾಕ್ಟರ್, ಯಾವರಿಂದ ಕಾಲ್ ಮಾಡ್ತಿದ್ದೀರಮ್ಮ? ಬೆಂಗಳೂರಿಂದ ಡಾಕ್ಟರ್. ಮಾತಾಡಿ ಮಾ, ಡಾಕ್ಟರ್ ಸ್ನೇಹ ಅವರಿದ್ದಾರೆ, ಪ್ರಶ್ನೆ ಕೇಳಿ. ಹಲೋ ಹಲೋ, ಹೇಳಿ ಅಮ್ಮ ಲೀಲಾವತಿ ಅವರೇ. ಡಾಕ್ಟ್ರೆ, ನನಗೆ ಬೆಂಗಳೂರಿಂದ ಡಾಕ್ಟ್ರೆ. ಗೊತ್ತಾಯ್ತಮ್ಮ, ಹೇಳಿ ಲೀಲಾವತಿ ಅವರೇ, ಏನ್ ಸಮಸ್ಯೆ ಆಗ್ತಿದೆ ಹೇಳಿ ಅಮ್ಮ. ನಂಗೆ ಇವಾಗ ಒಂದು ವರ್ಷದಿಂದ, ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಕಣ್ಣು ನೋವುತ್ತಾ ಇರುತ್ತೆ ಡಾಕ್ಟ್ರೆ. ಯಾವಾಗ್ಲೂ ಒಂಚೂರು ಬೆಳಕು ನೋಡಿದ್ರೆ ಕಣ್ಣು ನೋವುತ್ತೆ. ಹಲೋ, ಗೊತ್ತಾಯ್ತಮ್ಮ, ಕೇಳಿಸ್ತಾ ಇದೆ, ಹೇಳಿ. ಕಣ್ಣು ನೋವುತ್ತಾ ಇರುತ್ತೆ ಡಾಕ್ಟ್ರೆ, ಯಾವಾಗ್ಲೂ ಬೆಳಕು ನೋಡಿದ ತಕ್ಷಣ ಕಣ್ಣು ನೋವುತ್ತೆ, ಲೈಟ್ ನೋಡಿದ್ರೆ ಕಣ್ಣು ನೋವುತ್ತೆ, ನಂಗೆ ಎದ್ದ ತಕ್ಷಣ ಬ್ಲರ್ ಆಗಿರುತ್ತೆ. ಏನ್ ಮಾಡ್ಬೇಕು ಡಾಕ್ಟರ್ ಇದಕ್ಕೆ? ಓಕೆ, ಪ್ರತಿದಿನ ಆಗತ್ತಾ ಲೀಲಾವತಿ ಅವರೇ? ಇದು ತಲೆನೋವಿಲ್ಲ ಡಾಕ್ಟರ್, ನಂಗೆ ತಲೆನೋವಿಲ್ಲ, ಬರೀ ಕಣ್ಣು ಮಾತ್ರ, ಎರಡು ಕಣ್ಣು ಅಷ್ಟೇ, ತುಂಬಾ ಬ್ಲರ್ ಆಗತ್ತೆ, ಏನೋ ಕಣ್ಣಲ್ಲಿ ಏನೋ ಬಿದ್ದಂಗ ಆಗತ್ತೆ, ಕಣ್ಣು ಉಜ್ಜಬೇಕು ಅನ್ಸುತ್ತೆ, ಉಜ್ಜಿದ್ರು ನಂಗೆ ಕ್ಲಿಯರ್ ಆಗಿ ಕಾಣಲ್ಲ. ಓಕೆ, ಸ್ವಲ್ಪ ಹೊತ್ತಾದ್ಮೇಲೆ ನಾರ್ಮಲ್ ಆಗಿರುತ್ತೆ. ಓಕೆ ನೋಡಿ, ಇದು ಒಂದು ವರ್ಷದಿಂದ ಸತತವಾಗಿದ್ಯಾಮ್ಮ, ಪ್ರತಿದಿನ ಇರತ್ತಾ ಇದು? ಲೀಲಾವತಿ ಅವರೇ, ಅಕಸ್ಮಾತ್ ಆಗಿ ಈ ಸಮಸ್ಯೆ ನಿಮಗೆ ಪ್ರತಿದಿನ ಬೆಳಗ್ಗೆ ಇರ್ತಾ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಒಂದ್ಸತಿ ಕಣ್ಣಿನ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಬೇಕಾಗತ್ತಮ್ಮ. ನನಗನ್ಸಿದ ಮಟ್ಟಿಗೆ ನಿಮಗೆ ಮೈಗ್ರೇನ್ಗಿಂತ ಮೋಸ್ಟ್ಲಿ ನಿಮಗೆ ರೆಟಿನಾ ಸಮಸ್ಯೆ ಇರಬಹುದು. ಅಂದ್ರೆ ಒಳಗಡೆ ಕಣ್ಣು ಒಳಗಡೆ ಇರುವಂತಹ ನರಗಳ ದೌರ್ಬಲ್ಯ ಇರುತ್ತೆ, ಆ ಕಣ್ಣು ಒಳಗಡೆ ಪಿಗ್ಮೆಂಟೇಷನ್ ಕೊಡುವಂತದ್ದು ರಾಡ್ಸ್ ಮತ್ತೆ ಕಾನ್ಸ್ ಅಂತ ಇರುತ್ತೆ. ಸೊ ಇವುಗಳು ಅಲ್ಲಿ ಏನಾದ್ರೂ ಸಮಸ್ಯೆ ಇರಬಹುದು. ಸೊ ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ಇದು ನಾರ್ಮಲ್ ಸಮಸ್ಯೆ ಖಂಡಿತವಾಗ್ಲೂ ಅಲ್ಲಮ್ಮ. ಒಂದ್ಸತಿ ಹೋಗಿ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಯಾವ ಕಾರಣಕ್ಕಾಗಿ ಬರ್ತಾ ಇದೆ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆ ಕೊಡ್ಬೋದಮ್ಮ. ಧನ್ಯವಾದಗಳು ಕರೆ ಮಾಡಿದಕ್ಕೆ. ಸೊ ಬೆಂಗಳೂರಿಂದಾನೇ ಕಾಲ್ ಮಾಡಿದ್ರಿ, ನಿಮಗೆ ಮಲ್ಲೇಶ್ವರಂ ಹಾಗೆ ಜಯನಗರ್ನಲ್ಲಿ ನಮ್ಮ ಶಾಖೆ ಇದೆ. ಸೊ ಯಾವ್ದು ನಿಮಗೆ ನಿಯರೆಸ್ಟ್ ಬ್ರಾಂಚ್ ಆಗತ್ತೆ, ನಮ್ಮ ವೈದ್ಯಶಾಲೆಗೆ ನೀವು ಭೇಟಿ ನೀಡಬಹುದು. ಮತ್ತೊಬ್ರು ಕಾಲರ್ ಇದಾರೆ, ಹಲೋ. ನಮಸ್ತೆ ಮೇಡಮ್. ನಮಸ್ತೆ, ತಮ್ಮ ಹೆಸರು? ವಾಸುದೇವ್ ಅಂತ. ಯಾವರಿಂದ ಕರೆ ಮಾಡ್ತಿದ್ದೀರಾ ತಾವು? ಬಾಗಲಕೋಟೆಯಿಂದ. ಬಾಗಲಕೋಟೆಯಿಂದ, ಓಕೆ, ಮಾತಾಡಿ. ಡಾಕ್ಟರ್ ಸ್ನೇಹ ಅವರಿದ್ದಾರೆ, ತಮ್ಮ ಪ್ರಶ್ನೆ ಕೇಳಿ. ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಮೇಡಮ್. 2-3 ದಿನಕ್ಕೊಮ್ಮೆ ತಲೆನೋವು ಬರುತ್ತೆ, ಅದರ ಬಗ್ಗೆ ಮಾಹಿತಿ ಬೇಕಿತ್ತು. ಓಕೆ, ಯಾವಾಗಿಂದ ಇದೆ ತಲೆನೋವು? 1 ಇಯರ್ ಆಯ್ತು ಮೇಡಮ್. 1 ವರ್ಷದಿಂದ ಇದೆ. ಓಕೆ ಓಕೆ. ಸೊ ಇದಕ್ಕೆ ಏನಾದ್ರೂ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ? ಏನು ತಗೊಂಡಿಲ್ಲ ಮೇಡಮ್. ಏನು ತಗೊಂಡಿಲ್ಲ. ಓಕೆ, 2 ದಿನಕ್ಕೆ ಅಥವಾ 3 ದಿನಕ್ಕೆ ಒಂದ್ಸತಿ ತಲೆನೋವು ಬರ್ತಾ ಇದೆ, ಜೊತೆಗೆ ತಲೆ ಭಾರ ಅನ್ಸುವಂತದ್ದು, ಕಣ್ಣು ಮಂಜಾಗುವಂತದ್ದು, ಈ ರೀತಿ ಸಮಸ್ಯೆಗಳಾಗ್ತಾ ಇತ್ತು ಅಂದ್ರೆ
ಖಂಡಿತವಾಗ್ಲೂ ಅದು ಮೈಗ್ರೇನ್ ಇರುತ್ತೆ. ಸೊ ನಿಮ್ಮಲ್ಲಿ ಮೈಗ್ರೇನ್ ಬೇರೆ ಬೇರೆ ಕಾರಣಕ್ಕಾಗಿ ಬರ್ತಾ ಇರಬಹುದು, ನರಗಳು ದೌರ್ಬಲ್ಯದಿಂದ ಬರಬಹುದು, ಅಥವಾ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗ್ಲಿಲ್ಲ ಅಂದ್ರೆ ಅವಾಗ ಕೂಡ ತಲೆನೋವು ಬರ್ತಾ ಇರುತ್ತೆ. ಖಂಡಿತವಾಗ್ಲೂ ಇದಕ್ಕೆ ಚಿಕಿತ್ಸೆ ಇರುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದ್ರೆ 3 ದಿನಕ್ಕೆ ಒಂದ್ಸತಿ ಬರ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಇದು 2ನೇ ಇಂದ 3ನೇ ಹಂತಕ್ಕೆ ಹೋಗುವಂತ ಮೈಗ್ರೇನ್ ಆಗಿರುತ್ತೆ. ಸೊ 2nd to 3rd stage ಇರೋದ್ರಿಂದ ನಿರ್ಲಕ್ಷ್ಯ ಮಾಡದಷ್ಟು ಕಾಂಪ್ಲಿಕೇಶನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಒಂದ್ಸತಿ ಬಂದು ನಮ್ಮ ವೈದ್ಯ ಶಾಲೆಯಲ್ಲಿ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಿಕೊಡಬಹುದು ಮೈಗ್ರೇನ್ ಸಮಸ್ಯೆಯನ್ನ. ಧನ್ಯವಾದಗಳು ಸರ್ ಕರೆ ಮಾಡಿದಕ್ಕೆ. ಟಿವಿ ಸ್ಕ್ರೀನ್ ಮೇಲೆ ನಮ್ಮ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಬರ್ತಾ ಇದೆ, ನೀವು ಆ ನಂಬರ್ಸ್ ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಪಡ್ಕೊಂಡು ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಬಹುದು. ಇನ್ನು ಬರೀ ತಲೆನೋವಿನ ಸಮಸ್ಯೆ ಅಷ್ಟೇ ಅಲ್ಲ, ಯಾವುದೇ ರೀತಿಯಾಗಿರುವಂತ ನಿಮ್ಮ ಆರೋಗ್ಯದ ಸಮಸ್ಯೆ ಇರಲಿ, ಥೈರಾಯ್ಡ್, ಪಿಸಿಒಡಿ ಸಮಸ್ಯೆ, ಆರ್ಥ್ರೈಟಿಸ್, ಡಯಾಬಿಟೀಸ್ ಸಮಸ್ಯೆಗಳು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರಬಹುದು, ಪೈಲ್ಸ್ ಪ್ರಾಬ್ಲಮ್ಸ್ ಇರಬಹುದು, ನೀವು ನೇರವಾಗಿ ಬಂದು ಡಾಕ್ಟರ್ನ ಭೇಟಿ ಮಾಡಬಹುದು, ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಲೆನೋವು, ಮೈಗ್ರೇನ್, ಹೆಡ್ಏಕ್ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ನೀವು ಕೂಡ ನಿಮ್ಮ ಒಂದು ಪ್ರಶ್ನೆಗಳನ್ನ ಕೇಳಬೇಕಿದ್ದಲ್ಲಿ ನಮ್ಮ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೇರವಾಗಿ ಕಾಲ್ ಮಾಡಿ. ಸೊ ಎಲ್ಲೋ ಒಂದ್ ಕಡೆ ಬಿಟ್ಟು ಬಿಟ್ಟು ತಲೆನೋವು ಬರ್ತಾ ಇದೆ ಅಂತ ಹೇಳಿದ್ರು, ಬಟ್ ಎಲ್ಲೋ ಒಂದ್ ಕಡೆ ಪೇಷಂಟ್ಗೂ ಡೌಟ್ ಇರುತ್ತೆ, ಇದು ಏನೋ ಬಂದು ಹೋಗ್ತಾ ಇದೆ, ಬಟ್ ಯಾವಾಗ ಡಾಕ್ಟರ್ನ ಭೇಟಿ ಮಾಡ್ಬೇಕು, ಯಾವ ಹಂತದಲ್ಲಿ ಅಂತ ಹೇಳ್ತೀರಾ ಡಾಕ್ಟರ್? ಯೂಶಲಿ ಯಾವ್ದಾದ್ರೂ ಒಂದು ತಲೆನೋವು, ಈಗ ಆಗ್ಲೇ ನಾ ಹೇಳ್ತಾ ಇದ್ದೆ, ಸುಮಾರು 50 ರಿಂದ 100 ತರದ ತಲೆನೋವು ಇರುತ್ತೆ ಅಂತ. ನಾರ್ಮಲ್ ಹೆಡ್ಏಕ್ ಆಗಿತ್ತು ಅಂದ್ರೆ ಅದಕ್ಕೆ ಮೆಡಿಸನ್ಸ್ ಅವಶ್ಯಕತೆನೆ ಇಲ್ಲ ಅನ್ನೋ ಹಾಗೆ ಹೆಡ್ಏಕ್ ಇತ್ತು ಅಂದ್ರೆ ಜನರಲಿ ಅದು ಪದೇ ಪದೇ ಬರಬಾರ್ದು. ಒಂದು ಎರಡನೇದು ಇಂಪಾರ್ಟೆಂಟ್ ಏನು ಅಂತಂದ್ರೆ, ವರ್ಷಕ್ಕೊಂದ್ಸತಿ ತಲೆನೋವು ಬರ್ತಾ ಇತ್ತು ಅಂದ್ರೆ ಅದು ತುಂಬಾನೇ ಕಾಮನ್ ಆಗಿರುವಂತದ್ದು ಒಂದು. ಎರಡನೇದು, ಯಾವುದೇ ಮಾತ್ರೆ ತಗೊಳ್ಳದೇನೆ ತಂತಾನೇನೆ ಹೋಗ್ತಾ ಇತ್ತು ತಲೆನೋವು, ಊಟ ಮಾಡಿದ ಕೂಡಲೇ ತಲೆನೋವು ಕಡಿಮೆ ಆಗ್ತಾ ಇತ್ತು, ಅಥವಾ ರೆಸ್ಟ್ ಮಾಡಿದ್ರೆ ಸಾಕು ತಲೆನೋವು ಕಡಿಮೆ ಆಗ್ತಾ ಇತ್ತು, ಅಥವಾ ಯಾವ್ದಾದ್ರು ಒಂದು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತಂದ್ರೆ ಇವಾಗ ಕರೆಕ್ಟ್ ಆಗಿ ನಿದ್ದೆ ಆಗಿಲ್ಲ, ಅಥವಾ ಜರ್ನಿ ಮಾಡ್ಕೊಂಡು ಬಂದಿದ್ವಿ, ಟ್ರಾವೆಲಿಂಗ್ ಮಾಡಿದ್ವಿ, ಸೊ ಆಗ ಒಂದು 1.5 ಗಂಟೆ 1 ಅವರ್ ತಲೆನೋವು ಇತ್ತು, ಅದು ತಂತಾನೇ ಕಡಿಮೆ ಆಗ್ತಾ ಇತ್ತು ಅಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಮೆಡಿಸಿನ್ಸ್ ಅವಶ್ಯಕತೆ ಇರೋದೇ ಇಲ್ಲ. ಅಕಸ್ಮಾತ್ ಆಗಿ 1-3 ತಿಂಗಳಲ್ಲಿ ಸತತವಾಗಿ 3ರಿಂದ 6 ಸತಿ ತಲೆನೋವು ಬರ್ತಾ ಇತ್ತು ಅಂತಂದಾಗ ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಬೇಕಾಗತ್ತೆ. ಜೊತೆಗೆ ಯಾವುದೇ ಒಂದು ತಲೆನೋವು 2 ಗಂಟೆ ಕಾಲಕ್ಕಿಂತ ಹೆಚ್ಚು ಸಮಯ ಇರ್ತಾ ಇತ್ತು, ಜೊತೆಗೆ ಅದಕ್ಕೆ ಆಯಿಂಟ್ಮೆಂಟ್ ಆಗಿರ್ಬೋದು ಅಥವಾ ಇತ್ತೀಚೆಗೆ ನೋವು ನಿವಾರಕ ಸ್ಪ್ರೇಗಳು ಎಲ್ಲ ಬರ್ತಾ ಇದೆ, ಆಯಿಂಟ್ಮೆಂಟ್ ಬಂದಿದೆ, ಜೆಲ್ ಬಂದಿದೆ, ಸೊ ಇವುಗಳನ್ನ ಅಪ್ಲೈ ಮಾಡಿದ್ರೆ ಕಡಿಮೆ ಆಗ್ತಾ ಇತ್ತು, ಅಥವಾ ಕಡಿಮೆನೆ ಆಗ್ತಿಲ್ಲ ಮಾತ್ರೆಗಳು ಅಥವಾ ಇಂಜೆಕ್ಷನ್ಸ್ ತೆಗೆದುಕೊಂಡ್ರೆ ಮಾತ್ರನೇ ಕಡಿಮೆ ಆಗ್ತಾ ಇತ್ತು ಅಂದ್ರೆ ಖಂಡಿತವಾಗ್ಲೂ ಹೋಗಿ ಭೇಟಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸಾಕಷ್ಟು ಬೇರೆ ತರದ ಹೆಡ್ಏಕ್ಸ್ ನಾವು ನೋಡಬಹುದು, ಕ್ಲಸ್ಟರ್ ಹೆಡ್ಏಕ್ ಅಂತ ಹೇಳ್ತೀವಿ, ಟೆನ್ಷನ್ ಹೆಡ್ಏಕ್ ಅಂತ ಹೇಳ್ತೀವಿ, ಇನ್ನು ನಾವು ಮಾತಾಡ್ತಾ ಇರುವಂತದ್ದು ಇವತ್ತಿನ ವಿಷಯ ಮೈಗ್ರೇನ್ ಆಗಿರಬಹುದು, ಅಥವಾ ಕೆಲವೊಂದ್ಸತಿ ಈ ಹೈಪರ್ ಟೆನ್ಷನ್ ಅಂದ್ರೆ ಅತಿ ಹೆಚ್ಚಾಗಿ ರಕ್ತದ ಒತ್ತಡ ಇದ್ದಾಗ ಕೂಡ ತಲೆನೋವು ಬರ್ತಾ ಇರುತ್ತೆ, ಶುಗರ್ ಲೆವೆಲ್ಸ್ ಹೆಚ್ಚಾದಾಗ ಕೂಡ ತಲೆನೋವು ಬರ್ತಾ ಇರುತ್ತೆ, ಥೈರಾಯ್ಡ್ ಸಮಸ್ಯೆಗಳಿಂದ ಕೂಡ ತಲೆನೋವು ಬರ್ತಾ ಇರುತ್ತೆ, ಜೊತೆಗೆ ಮೆನಿಂಜೈಟಿಸ್ ಅಂತ ಹೇಳ್ತೀವಿ ಅಂದ್ರೆ ಮೆದುಳು ಜ್ವರ ಇದ್ದಾಗ ಕೂಡ ವಿಪರೀತ ತಲೆನೋವು ಬರ್ತಾ ಇರುತ್ತೆ. ಇಂದು ನಾವು ಈಗ ಒಂದು ಸಾಕಷ್ಟು ಒಂದು 6 ತಿಂಗಳ ಹಿಂದೆ ನೋಡಿದಾಗ ಡೆಂಗ್ಯೂ ಫೀವರ್ ತುಂಬಾನೇ ಕಾಮನ್ ಆಗಿತ್ತು, ಅದರಲ್ಲಿ ಕೂಡ ಸಾಕಷ್ಟು ಜನರಲ್ಲಿ ತಲೆನೋವು ನಾವು ನೋಡುವಂತದ್ದು, ಇನ್ನು ವೈರಲ್ ಫೀವರ್ ಇದ್ದವರಲ್ಲಿ ತಲೆನೋವು ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಯಾವುದೇ ಒಂದು ತಲೆನೋವು 2 ಗಂಟೆಕ್ಕಿಂತ ಹೆಚ್ಚು ಕಾಲ ಇತ್ತು, ಜೊತೆಗೆ 3 ತಿಂಗಳಲ್ಲಿ 3ರಿಂದ 6 ಸಲಿ ಬರ್ತಾ ಇತ್ತು ಅಂದ್ರೆ ಖಂಡಿತವಾಗ್ಲೂ ವೈದ್ಯರನ್ನ ಭೇಟಿ ಮಾಡುವಂತದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ತಿಳಿಸಬಹುದು. ಖಂಡಿತವಾಗ್ಲೂ ಇನ್ನು ಆಗ್ಲೇ ಹೇಳ್ತಾ ಇದ್ರೆ ಎಲ್ಲೊಂದು ಕಡೆ ಮಕ್ಕಳಲ್ಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನೋಡ್ತಾ ಇದೀವಿ ಅಂತ, ಈ ಒಂದು ಸ್ಟ್ರೆಸ್ ಅಥವಾ ಒತ್ತಡದಿಂದ ಕೂಡ ತಲೆನೋವು ಬರುವಂತದ್ದು ಇರುತ್ತಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್? ಖಂಡಿತವಾಗ್ಲೂ ಸ್ಟ್ರೆಸ್ ಇಂದ ಅಥವಾ ಯೋಚನೆ ಮಾಡೋದ್ರಿಂದ, ಟೆನ್ಷನ್ಸ್ ತೆಗೆದುಕೊಳ್ಳೋದ್ರಿಂದ, ಅಥವಾ ಚಿಕ್ಕ ಪುಟ್ಟ ವಿಷಯಗಳಿಗೆ ತುಂಬಾನೇ ಸೆನ್ಸಿಟಿವ್ ಆಗುವಂತದ್ದು, ಚಿಕ್ಕ ಪುಟ್ಟ ವಿಷಯಗಳನ್ನ ತುಂಬಾ ಮನಸ್ಸಿಗೆ ಹಚ್ಚಿಕೊಳ್ಳುವಂತದ್ದು, ಸೊ ಇಂಥವರಲ್ಲಿ ಖಂಡಿತವಾಗ್ಲೂ ಈ ಮೈಗ್ರೇನ್ ಸಮಸ್ಯೆಯನ್ನ ಅತಿ ಹೆಚ್ಚಾಗಿ ನೋಡುವಂತದ್ದು. ಇನ್ನು ಮಕ್ಕಳಲ್ಲಿ ನಾವು ಇತ್ತೀಚೆಗೆ ಮೈಗ್ರೇನ್ ಸಮಸ್ಯೆ ನೋಡ್ತಾ ಇರುವಂತದ್ದು, ಒಂದು ಕಣ್ಣಿನ ನರಗಳು ದುರ್ಬಲವಾಗೋದ್ರಿಂದ, ಸೊ ಕಣ್ಣಿನ ನರಗಳು ದುರ್ಬಲವಾಗ್ತಿರೋದು ಮಕ್ಕಳಲ್ಲಿ ಒಂದು ಪೌಷ್ಟಿಕಾಂಶದ ಕೊರತೆಯಿಂದ. ಈಗ ಉದಾಹರಣೆಗೆ ಮಕ್ಕಳು ನಾವು ನೋಡ್ಬೋದು ಹಣ್ಣುಗಳು ತಿನ್ನಲ್ಲ, ಇನ್ನು ಕೆಲವೊಬ್ರು ಮಕ್ಕಳು ಏನು ಸ್ಪ್ರೌಟ್ಸ್ ಅಂತ ಏನ್ ಹೇಳ್ತೀವಿ ಮೊಳಕೆ ಕಟ್ಟಿದ ಕಾಳುಗಳು ತಿನ್ನಲ್ಲ, ಅಥವಾ ಕೆಲವೊಂದು ಮಕ್ಕಳು ವೆಜಿಟೇಬಲ್ಸ್ ಆಗಿರ್ಬೋದು ತರಕಾರಿ ಆಗಿರ್ಬೋದು ಸೊಪ್ಪುಗಳನ್ನ ಅತಿ ಹೆಚ್ಚಾಗಿ ತಿನ್ನೋದೇ ಇಲ್ಲ.
ಬಹಳ ಕಡಿಮೆ, 10 ದಿನಕ್ಕೊಂದ್ಸತಿನೋ 15 ದಿನಕ್ಕೊಂದ್ಸತಿನೋ ತಿನ್ನುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ಈ ಸೊಪ್ಪಾಗಿರ್ಬೋದು ಅಥವಾ ಸೊಪ್ಪುಗಳಲ್ಲಿ ವೈಟಮಿನ್ಸ್ ಇರುವಂಥದ್ದು, ಅದ್ರ ಜೊತೆಗೆ ಮಿನರಲ್ಸ್ ಕೂಡ ಇರುತ್ತೆ. ಇನ್ನು ಇಂಪಾರ್ಟೆಂಟ್, ಹಣ್ಣುಗಳಲ್ಲಿ ಅತಿ ಹೆಚ್ಚಾಗಿ ವೈಟಮಿನ್ಸ್ ಇರುವಂಥದ್ದು, ಮೊಳಕೆ ಕಟ್ಟಿದ ಕಾಳಲ್ಲಿ ಅಥವಾ ಮೊಟ್ಟೆಯಲ್ಲಿ ಮತ್ತೆ ಹಾಲಲ್ಲಿ ಏನಾಗುತ್ತೆ, ಅತಿ ಹೆಚ್ಚಾಗಿ ಪ್ರೋಟೀನ್ಸ್ ಇರುವಂಥದ್ದು. ಸಾಕಷ್ಟು ಮಕ್ಕಳು ಇವುಗಳನ್ನ ತೆಗೆದುಕೊಳ್ಳದೆ ಇದ್ದಾಗ ಏನಾಗುತ್ತೆ, ನರಗಳಿಗೆ ಎಷ್ಟು ಮಟ್ಟಿಗೆ ವೈಟಮಿನ್ಸ್ ತಲುಪಬೇಕು, ಎಷ್ಟು ಮಟ್ಟಿಗೆ ಮಿನರಲ್ಸ್ ತಲುಪಬೇಕು, ಎಷ್ಟು ಮಟ್ಟಿಗೆ ಪ್ರೋಟೀನ್ಸ್ ತಲುಪಬೇಕು, ಅದು ಕಡಿಮೆ ಆದಾಗ, ಕೊರತೆ ಆದಾಗ, ಆಗ ಕೂಡ ಕಣ್ಣಿನ ನರಗಳು ದುರ್ಬಲವಾಗುವಂಥದ್ದು. ಆ ಕಾರಣ ಕೂಡ ಮಕ್ಕಳಲ್ಲಿ ನಾವು ಮೈಗ್ರೇನ್ ನೋಡ್ತಾ ಇದ್ದೀವಿ. ಎರಡನೇದಾಗಿ ಮಕ್ಕಳು ನಾವು ನೋಡ್ತೀವಿ, ಅತಿ ಹತ್ತಿರದಿಂದ ಟಿವಿಯನ್ನ ನೋಡ್ತಾ ಇರ್ತಾರೆ ಅಥವಾ ತುಂಬಾ ಹತ್ತಿರದಲ್ಲಿ ಲ್ಯಾಪ್ಟಾಪ್ಗಳನ್ನ ಬಳಸ್ತಾ ಇರ್ತಾರೆ, ಕಂಪ್ಯೂಟರ್ಸ್ನ ಬಳಸ್ತಾ ಇರ್ತಾರೆ ಅಥವಾ ಆಟ ಆಡುವಾಗ ಟ್ಯಾಬ್ಗಳನ್ನ ಅತಿ ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತಾರೆ. ಸೊ ಇದನ್ನ ತುಂಬಾ ಹತ್ತಿರದಲ್ಲಿ ಮೊಬೈಲ್ ಇಟ್ಕೊಂಡು ಆಟ ಆಡುವಂಥದ್ದು ಸಾಕಷ್ಟು ಮಕ್ಕಳು ನಾವು ನೋಡ್ತಾ ಇರ್ತೀವಿ. ಹುಟ್ಟಿರುವಂತಹ ಮಗು ಕೂಡ ಮೊಬೈಲ್ಗೆ ಅಷ್ಟರ ಮಟ್ಟಿಗೆ ಅಡಿಕ್ಷನ್ಸ್ ಆಗ್ಬಿಟ್ಟಿದೆ. ಸೊ ಈ ಮೊಬೈಲ್ ಅಡಿಕ್ಷನ್ಸ್ ಇಂದ ಏನಾಗುತ್ತೆ ಅಂದ್ರೆ, ಕಣ್ಣಿನ ಮಕ್ಕಳದು ಕಣ್ಣೇನಿರುತ್ತೆ ಅಲ್ಲಿರುವಂತ ನರಗಳು ಬಹಳ ಸೂಕ್ಷ್ಮ ಇರೋದ್ರಿಂದ ಕಣ್ಣಿನ ನರಗಳಿಗೆ ದುರ್ಬಲವಾಗೋದ್ರಿಂದ ಅತಿ ಹೆಚ್ಚಾಗಿ ಮಕ್ಕಳಲ್ಲಿ ಮೈಗ್ರೇನ್ ನಾವು ನೋಡ್ಬೋದು. ಆ ಕಾರಣಕ್ಕೇನೆ ಸಾಕಷ್ಟು ಮಕ್ಕಳಲ್ಲಿ ಇತ್ತೀಚೆಗೆ ನಾವು ಸ್ಪೆಕ್ಸ್ ಉಪಯೋಗಿಸ್ತಾ ಇರ್ತಾರೆ, ಅಂದ್ರೆ ಕನ್ನಡಕ ಹಾಕೊಳ್ತಾ ಇದಾರೆ ಮಕ್ಕಳು. ಸೊ ಕನ್ನಡಕ ಹಾಕೊಂಡಾಗ 1-3 ತಿಂಗಳು 6 ತಿಂಗಳು ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ, ಮತ್ತೆ ಪುನಃ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಮಕ್ಕಳಲ್ಲಿ ಈ ಕಾರಣಕ್ಕಾಗಿ ನೋಡುವಂಥದ್ದು. ಇನ್ನು ಎರಡನೇದಾಗಿ ನಾವು ನೋಡುವಂಥದ್ದು, ಅತಿ ಹೆಚ್ಚಾಗಿ ಮ್ಯೂಸಿಕ್ ಕೇಳುವಂಥದ್ದು ಅಥವಾ ವಾಕ್ಮೆನ್ಗಳನ್ನು ಬಳಸುವಂಥದ್ದು. ಇಂತಿಷ್ಟೇ ಕಿವಿಗೆ ಸೌಂಡ್ ವೇವ್ಸ್ ತಲುಪಬೇಕು ಅಂತ ಇರುತ್ತೆ, ಅದಕ್ಕಿಂತ ಹೆಚ್ಚು ಸೌಂಡ್ ವೇವ್ಸ್ ಹತ್ತಿರದಲ್ಲಿ ಅತಿ ಜೋರಾಗಿ ಮ್ಯೂಸಿಕ್ ಕೇಳ್ತಾ ಇದ್ರು, ಸೌಂಡ್ ಜೋರಾಗಿ ಇಟ್ಕೊಂಡು ಕೇಳ್ತಾ ಇದ್ರು ಅಂತಂದಾಗ, ಆಗ ಕಿವಿಯ ಒಳಗಡೆ ಕಿವಿ ಏನಿರುತ್ತೆ ಅಲ್ಲಿರುವಂಥ ನರಗಳು ತುಂಬಾ ವೀಕ್ ಆಗ್ತಾ ಹೋಗುತ್ತೆ. ಸೊ ಆಗ ಕೂಡ ಮೈಗ್ರೇನ್ ಕಾಣಿಸ್ಕೊಳ್ಳುವಂಥದ್ದು. ಯಾಕೆ ಕಣ್ಣಿನ ನರಗಳು, ಮೂಗಿನ ನರಗಳು, ಕಿವಿಯ ನರಗಳು ಇಂಪಾರ್ಟೆಂಟ್ ಆಗುತ್ತೆ ಮೈಗ್ರೇನ್ಗೆ ಅಂತಂದ್ರೆ, ಈ ಮೂರು ನರಗಳು ಡೈರೆಕ್ಟ್ ಆಗಿ ಬ್ರೇನ್ ಇಂದನೇ ಬರುವಂಥದ್ದು. ಸೊ ಬೇರೆ ಎಲ್ಲಾ ನರಗಳು ನಾವು ನೋಡಿದ್ವಿ ಅಂತಂದ್ರೆ ಒಂದಕ್ಕೊಂದು ಅಟ್ಯಾಚ್ಡ್ ಆಗ್ತಾ ಹೋಗುತ್ತೆ, ಬಟ್ ಕಣ್ಣಿನ ನರಗಳಾಗಿರ್ಬೋದು, ಕಿವಿಯ ನರಗಳಾಗಿರ್ಬೋದು, ಮೂಗಿನ ನರಗಳಾಗಿರ್ಬೋದು ಡೈರೆಕ್ಟ್ ಆಗಿ ಬ್ರೇನ್ ಇಂದ ಬರೋದ್ರಿಂದ, ಸೊ ಯಾವಾಗ ಈ ಮೂರು ನರಗಳಲ್ಲೂ ದುರ್ಬಲವಾಗ್ತಾ ಹೋಗುತ್ತೋ ಅಥವಾ ಪೌಷ್ಟಿಕಾಂಶ ಕಡಿಮೆ ಆಗುತ್ತೋ ಆಗ ಏನಾಗುತ್ತೆ, ತಲೆ ಭಾಗದ ಒಳಗಡೆ ಇರುವಂತಹ ನರಗಳಲ್ಲಿ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗಲ್ಲ. ಸೊ ಆ ಕಾರಣಕ್ಕಾಗಿ ಮೈಗ್ರೇನ್ ಸಮಸ್ಯೆ ನೋಡಬಹುದು. ಇನ್ನು ಇದು ನರಗಳ ಸಮಸ್ಯೆ ಅಷ್ಟೇ ಅಲ್ಲದೇನೆ ವ್ಯಾಸ್ಕ್ಯುಲಾರ್ ಸಿಸ್ಟಮ್ ಅಂತ ಹೇಳ್ತೀವಿ, ಅಂತಂದ್ರೆ ಯಾವಾಗ ತಲೆ ಭಾಗದಲ್ಲಿ ಅಥವಾ ಕತ್ತು ಭಾಗದಲ್ಲಿ ರಕ್ತ ಸಂಚಾರ ಕಡಿಮೆ ಆಗ್ತಾ ಹೋಗುತ್ತೋ. ಸೊ ಇವಾಗ ನಾವು ಅತಿ ಹೆಚ್ಚಾಗಿ ಟೆನ್ಷನ್ಸ್ ತೆಗೆದುಕೊಂಡಾಗ, ಯೋಚನೆ ಮಾಡ್ತಾ ಇರುವಾಗ ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ತುಂಬಾನೇ ಆಲೋಚನೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ತಲೆ ಭಾಗಕ್ಕೆ ಮತ್ತೆ ಮೆದುಳು ಭಾಗಕ್ಕೆ ಮತ್ತೆ ಕತ್ತು ಭಾಗಕ್ಕೆ ಏನಾಗುತ್ತೆ, ಅತಿ ಹೆಚ್ಚಾಗಿ ರಕ್ತದ ಒತ್ತಡ ಹೆಚ್ಚಾಗುವಂಥದ್ದು, ರಕ್ತದ ಸಂಚಾರ ಅತಿ ಹೆಚ್ಚಾಗೋದ್ರಿಂದ ಏನಾಗುತ್ತೆ, ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಕೂಡ ಹೌದು, ನ್ಯೂರಾಲಜಿಕಲ್ ಪ್ರಾಬ್ಲಮ್ ಕೂಡ ಹೌದು. ಸೊ ನರಗಳಿಗೆ ಮತ್ತೆ ರಕ್ತನಾಳಗಳಲ್ಲಿ ಎರಡರಲ್ಲಿಯೂ ಸಮಸ್ಯೆ ಇದ್ದಾಗ ನಾವು ಮೈಗ್ರೇನ್ ಸಮಸ್ಯೆ ನೋಡಬಹುದು. ಖಂಡಿತವಾಗ್ಲೂ. ಇನ್ನು ವೀಕ್ಷಕರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ತಲೆನೋವಿನ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ಈ ಕುರಿತಾಗಿ ಪ್ರಶ್ನೆಗಳನ್ನ ಕೇಳಬೇಕಿದ್ದಲ್ಲಿ ನಮ್ಮ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೀವು ನೇರವಾಗಿ ಕಾಲ್ ಮಾಡಬಹುದು. ಸೊ ಈಗ ಆಲ್ರೆಡಿ ತಲೆನೋವಿನ ಸಮಸ್ಯೆಯಿಂದ ಸಾಕಷ್ಟು ವರ್ಷಗಳಿಂದ ಸಫರ್ ಮಾಡ್ತಾ ಇದೀವಿ, ಎಲ್ಲಾ ರೀತಿಯಾಗಿರುವಂತಹ ಚಿಕಿತ್ಸೆಗಳಿಗೆ ಪ್ರಯತ್ನ ಪಟ್ಟಿದೀವಿ, ಚಿಕಿತ್ಸೆಗಳು ತಗೊಳ್ತಾ ಇದೀವಿ, ಆದ್ರೂ ಕೂಡ ನಮ್ಗೆ ಕ್ಯೂರ್ ಆಗ್ತಾ ಇಲ್ಲ, ಹೆಡೇಕ್ ಕಡಿಮೆ ಆಗ್ತಾ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ಕೂಡಲೇ ನಂಬರ್ಸ್ಗೆ ನೀವು ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಸೊ ಬೆಂಗಳೂರಿನಲ್ಲಿ 2 ಶಾಖೆಗಳಿದೆ, ಮಲ್ಲೇಶ್ವರಂ ಹಾಗೆ ಜಯನಗರ್, ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನಲ್ಲಿ ಕೂಡ ಶಾಖೆಗಳಿದೆ. ಸೊ ನಿಮಗೆ ಯಾವುದು ನಿಯರೆಸ್ಟ್ ಬ್ರಾಂಚ್ ಆಗತ್ತೆ ಒಂದು ಬ್ರಾಂಚ್ಗೆ ನೀವು ವಿಸಿಟ್ ಮಾಡಬಹುದು. ನಮ್ಮ ವೈದ್ಯಶಾಲೆಯಲ್ಲಿ ನಿಮಗೆ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳು ಸಿಗುತ್ತೆ. ಯಾವುದೇ ರೀತಿಯಾಗಿರುವಂತಹ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ನೇರವಾಗಿ ಬಂದು ನೀವು ವೈದ್ಯರನ್ನ ಭೇಟಿ ಮಾಡಬಹುದು. ಸೊ ಸಾಕಷ್ಟು ಮಾಹಿತಿ ತಿಳಿಸ್ತಾ ಇದ್ರಿ ಈ ಒಂದು ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ. ಎಲ್ಲ ಒಂದು ಕಡೆ ಈ ಗ್ಯಾಸ್ಟ್ರಿಕ್ ಇದ್ದಾಗ ಕೂಡ ಹೆಡ್ಡೇಕ್ ಆಗುವಂತಹ ಚಾನ್ಸಸ್ ಇರುತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಳ್ಳಿ ಡಾಕ್ಟರ್. ಖಂಡಿತವಾಗ್ಲೂ ಹೌದು, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಾಕಷ್ಟು ಜನರಲ್ಲಿ ತಲೆನೋವು ಬರುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆ ಹೇಳಬೇಕು ಅಂದ್ರೆ ಕೆಲವೊಬ್ರು ಉಪವಾಸ ಮಾಡ್ತಾ ಇರ್ತಾರೆ, ಉಪವಾಸ ಇದ್ದಾಗ ಅಥವಾ ಏನು ತಿನ್ಲಿಲ್ಲ ಅಂತಂದಾಗ ತಲೆನೋವು ಬರುವಂತದ್ದು, ಅಥವಾ ಅತಿ ಹೆಚ್ಚಾಗಿ ತಿಂದಾಗ ಕೂಡ ತಲೆನೋವು ಕಾಣಿಸ್ಕೊಳ್ಳುವಂಥದ್ದು. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತಂದಾಗ ಸಾಕಷ್ಟು ಜನ ಅನ್ಕೊಳ್ತಾರೆ ಎದೆ ಉರಿ ಆಗ್ತಾ ಇತ್ತು ಅಥವಾ
ಉತ್ತೇಜಗಳು ತುಂಬಾ ಬರ್ತಾ ಇತ್ತು ಅಂದಾಗ ಮಾತ್ರನೇ ಅದು ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ. ಖಂಡಿತವಾಗ್ಲೂ ಅಲ್ಲ, ತೇಗಗಳು ಅಥವಾ ಎದೆ ಉರಿ ಆಗುವಂತದ್ದು, ಎದೆ ನೋವು ಬರುವಂತದ್ದು ಅಷ್ಟೇ ಅಲ್ಲ, ಅಕಸ್ಮಾತ್ ಆಗಿ ಟೈಮ್ ಕರೆಕ್ಟ್ ಆಗಿ ಊಟ ಮಾಡ್ಲಿಲ್ಲ ಆಗ ಇಮಿಡಿಯೇಟ್ಲಿ ನಿಮ್ಗೆ ತಲೆನೋವು ಬರ್ತಾ ಇತ್ತು ಅಂದ್ರೆ ಅದು ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳ್ಬೋದು. ಸೊ ಎರಡನೇದಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ತಲೆನೋವು ಕಾಣಿಸ್ಕೊಳ್ಳಿಕ್ಕೆ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನು ಅಂತಂದ್ರೆ ಹೊಟ್ಟೆ ಒಳಗಡೆ ಆಸಿಡ್ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಈ ಆಸಿಡ್ ಉತ್ಪತ್ತಿ ಆಗುವಂತದ್ದು ಪ್ರತಿಯೊಬ್ಬರಲ್ಲೂ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥದ್ದು. ಈ ಆಸಿಡ್ ಉತ್ಪತ್ತಿ ಆಗಿರುವಂಥದ್ದು ಏನ್ ಮಾಡುತ್ತೆ, ನಾವು ಆಹಾರದಲ್ಲಿ ತೆಗೆದುಕೊಳ್ಳುವಂಥದ್ದು ಏನು ಆಯಿಲ್ ಆಗಿರ್ಬೋದು, ಜಿಡ್ಡಿನ ಅಂಶ ಆಗಿರ್ಬೋದು, ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಈ ಮೂರು ವಸ್ತುಗಳನ್ನ ನಾವೇನು ಆಹಾರದಲ್ಲಿ ತೆಗೆದುಕೊಂಡಿರ್ತೀವಿ ಇವುಗಳನ್ನ ಪಚನ ಮಾಡಲಿಕ್ಕೆ ಡೈಜೆಸ್ಟ್ ಮಾಡಲಿಕ್ಕೆ ನಮ್ಮ ಹೊಟ್ಟೆಯಲ್ಲಿರುವಂತ ಆಸಿಡ್ ಬಹಳ ಇಂಪಾರ್ಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇರುತ್ತೆ. ಯಾವಾಗ ಪದೇ ಪದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತಾ ಇತ್ತು ಅಥವಾ ಸುಮಾರು ಟೈಮ್ ಏನ್ ಮಾಡ್ತಾರೆ ಹೊಟ್ಟೆ ಉಬ್ಬರ್ಸ್ಕೊಳ್ತಾ ಇತ್ತು ಅಂದಿದ ತಕ್ಷಣನೇ ಏನೋ ಅನ್ನುವಂಥದ್ದು ತೆಗೆದುಕೊಳ್ಳುವಂಥದ್ದು ಅಥವಾ ಕೋಲ್ಡ್ ಡ್ರಿಂಕ್ಸ್ ಕುಡಿಯುವಂಥದ್ದು, ಸೋಡಾ ತೆಗೆದುಕೊಳ್ಳುವಂಥದ್ದು ಅಥವಾ ಹಲವಾರು ಆಂಟಾಸಿಡ್ಸ್ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ತೆಗೆದುಕೊಳ್ಳುವಂಥದ್ದು, ಸೊ ಇವುಗಳಿಂದ ಏನಾಗುತ್ತೆ ಅಂದ್ರೆ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗುವಂತ ಆಸಿಡ್ ಪ್ರಮಾಣ ಏನಾಗುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಆಸಿಡ್ ಪ್ರಮಾಣ ಕಡಿಮೆ ಆಗುತ್ತೋ ಆಗ ಜೀರ್ಣ ಶಕ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಜೀರ್ಣಶಕ್ತಿ ಕಡಿಮೆ ಆಗುತ್ತೋ ಆಗ ತಲೆ ಭಾಗಕ್ಕಾಗಿರ್ಬೋದು, ಕತ್ತಿನ ಭಾಗಕ್ಕಾಗಿರ್ಬೋದು ಬೇಕಾಗಿರುವಂತ ನ್ಯೂಟ್ರಿಯಂಟ್ಸ್ ಅಥವಾ ಬೇಕಾಗಿರುವಂತ ಪೌಷ್ಟಿಕಾಂಶ ಕಡಿಮೆ ಆಗ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಆಸಿಡ್ ಉತ್ಪತ್ತಿ ಬಹಳ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಅನ್ನನಾಳದಲ್ಲಾಗಿರ್ಬೋದು, ಹೊಟ್ಟೆ ಭಾಗದಲ್ಲಾಗಿರ್ಬೋದು ಚಿಕ್ಕ ಚಿಕ್ಕ ಹುಣ್ಣುಗಳು ಆಗ್ತಾ ಹೋಗುವಂಥದ್ದು, ಅಲ್ಸರ್ಸ್ ಆಗುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ರಕ್ತ ಸಂಚಾರ ತಲೆ ಭಾಗಕ್ಕೆ ಹೊಟ್ಟೆ ಭಾಗಕ್ಕೆ ವಿಪರೀತ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆಗ ಕೂಡ ನಾವು ಮೈಗ್ರೇನ್ ಸಮಸ್ಯೆ ನೋಡ್ಬೋದು. ಮೂರನೇದಾಗಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾವಾಗ ಪಚನಕ್ರಿಯೆಯಲ್ಲಿ ವ್ಯತ್ಯಾಸಗಳಾಗ್ತಾ ಹೋಗುತ್ತೋ, ಡೈಜೆಷನ್ ಪ್ರಾಬ್ಲಮ್ಸ್ ಅಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೋ, ಅಜೀರ್ಣತೆ ಆಗುವಂಥದ್ದು ಅಥವಾ ಡೈಜೆಷನ್ ಆಗದೆ ಇರುವಂಥದ್ದು, ಸೊ ಈ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಅದೇ ಹೊಟ್ಟೆಯಲ್ಲೇನೆ, ಸೊ ನಮ್ಮ ಕರಡು ಭಾಗದಲ್ಲಿ ಕೂಡ ಹೊಟ್ಟೆ ಭಾಗದಲ್ಲಿ ಕೂಡ ಹಲವಾರು ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಪ್ಯಾನ್ಕ್ರಿಯಾಸ್ ಇಂದ ನಾವು ಗ್ಯಾಸ್ಟ್ರಿನ್ ಅಂತ ಹೇಳ್ತೀವಿ, ಸೊಮ್ಯಾಟೋಸ್ಟಾಟಿನ್ ಅಂತ ಹೇಳ್ತೀವಿ, ದೊಡ್ಡ ಕರಳಿಂದ ಕೂಡ ಸೊಮ್ಯಾಟೋಸ್ಟಾಟಿನ್ ಅನ್ನುವಂತಹ ಹಾರ್ಮೋನ್ಸ್ ಉತ್ಪತ್ತಿ ಆಗ್ತಾ ಇರುತ್ತೆ. ಇವುಗಳು ಏನ್ ಮಾಡತ್ತೆ ಅಂದ್ರೆ ನಮ್ಮ ಟೆನ್ಷನ್ಸ್ ಅನ್ನ ನಮ್ಮ ಯೋಚನೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಸೊ ಈ ಹಾರ್ಮೋನ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗುತ್ತೋ ಸೊ ನಮ್ಮ ದೇಹದಲ್ಲಿ ಏನಾಗುತ್ತೆ, ಒತ್ತಡವನ್ನ ಪೇಷನ್ಸ್ ಅಲ್ಲಿ ಇಟ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಒತ್ತಡವನ್ನ ಟಾಲರೇಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆದಾಗ ಆಗ ಕೂಡ ಏನಾಗುತ್ತೆ ಮೈಗ್ರೇನ್ ಸಮಸ್ಯೆ ನೋಡ್ಬೋದು. ಸೊ ಗ್ಯಾಸ್ಟ್ರಿಕ್ ಇಂದ ನಾವು ನೋಡ್ಬೋದು, ಹಾರ್ಮೋನ್ ಸಮಸ್ಯೆಗಳಿಂದ ನಾವು ಈ ಮೈಗ್ರೇನ್ ಸಮಸ್ಯೆಯನ್ನು ನೋಡ್ಬೋದು, ನರಗಳ ದೌರ್ಬಲ್ಯದಿಂದ ಮೈಗ್ರೇನ್ ಸಮಸ್ಯೆಯನ್ನು ನೋಡ್ಬೋದು, ಇನ್ನ ಕತ್ತಿನ ನರಗಳು ದುರ್ಬಲವಾಗ್ತಾ ಇತ್ತು ಅಥವಾ ಕತ್ತಿನ ಮೂಳೆಗಳು ಸವಿತಾ ಇತ್ತು ಆಗ ಕೂಡ ನಾವು ಮೈಗ್ರೇನ್ ಸಮಸ್ಯೆಯನ್ನ ಖಂಡಿತವಾಗ್ಲೂ ನೋಡ್ಬೋದು. ಇನ್ನು ಆಗ್ಲೇ ನಾವು ಹೇಳ್ದಂಗೆ ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್ಸ್ ಆಗಿರ್ಬೋದು, ಯೋಚನೆ ಆಗಿರ್ಬೋದು, ಅತಿ ಹೆಚ್ಚಾಗಿ ದೈಹಿಕ ಒತ್ತಡ ಆಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ಸೊ ಈ ಎರಡು ಕಾರಣಗಳಿಂದ ಕೂಡ ಮೈಗ್ರೇನ್ ಸಮಸ್ಯೆ ನೋಡ್ಬೋದು. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ತಲೆನೋವಿನ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ನೀವು ಕೂಡ ಕರೆ ಮಾಡಬಹುದು, ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬಹುದು. ಮೈಗ್ರೇನ್ ತಲೆನೋವಿಂದ ಸಫರ್ ಮಾಡ್ತಾ ಇದೀವಿ, ನಮಗೆ ಸೂಕ್ತವಾಗಿರುವಂತಹ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನಿಮಗೆ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳು ಸಿಗುತ್ತೆ, ಯಾವ ರೀತಿಯಾಗಿರುವಂತಹ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಾಗತ್ತೆ, ನಿಮ್ಮ ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಆಹಾರದ ಪದ್ಧತಿ ಯಾವ ರೀತಿ ಮೇಂಟೈನ್ ಮಾಡೋದ್ರಿಂದ ತಲೆನೋವಿನ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಿಮಗೆ ವೈದ್ಯರು ತಿಳಿಸ್ಕೊಡ್ತಾರೆ. ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಹಾಗೆ ಜಯನಗರ್ನಲ್ಲಿ ನಮ್ಮ ಶಾಖೆ ಇದೆ. ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನಲ್ಲಿ ಕೂಡ ನಮ್ಮ ಶಾಖೆಗಳಿದೆ. ಸೊ ನಿಮಗೆ ಯಾವ್ದು ನಿಯರೆಸ್ಟ್ ಬ್ರಾಂಚ್ ಇದೆ ಆ ಒಂದು ಬ್ರಾಂಚ್ ಗೆ ನೀವು ವಿಸಿಟ್ ಮಾಡಬಹುದು. ಸೊ ಬರೀ ತಲೆನೋವಿನ ಸಮಸ್ಯೆ ಅಷ್ಟೇ ಅಲ್ಲ, ಯಾವುದೇ ರೀತಿಯಾಗಿರುವಂತ ನಿಮ್ಮ ಆರೋಗ್ಯದ ಸಮಸ್ಯೆ ಇರಬಹುದು, ಪಿಸಿಒಡಿ ಸಮಸ್ಯೆಗಳು, ಥೈರಾಯ್ಡ್ ಆಗಿರ್ಬೋದು, ಇನ್ಫರ್ಟಿಟಿ, ಡಯಾಬಿಟಿಸ್, ಆರ್ಥ್ರೈಟಿಸ್ ಸಮಸ್ಯೆಗಳು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರಬಹುದು, ನೇರವಾಗಿ ಬಂದು ನೀವು ಡಾಕ್ಟರ್ಸ್ ನ ಭೇಟಿ ಮಾಡಿ ಜೊತೆಗೆ ನಿಮಗೆ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಡಾಕ್ಟರ್ ತಿಳಿಸ್ತಾ ಇದ್ರು, ಯಾವೆಲ್ಲ ಕಾರಣಗಳಿಂದ ನಾವು ನೋಡ್ತಾ ಇದೀವಿ, ಇನ್ನು ಸ್ಟ್ರೆಸ್ ಕೂಡ ಪ್ರಮುಖವಾಗಿರುವಂತ ಕಾರಣ ಆಗಿರುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಇದ್ದಾಗ ಕೂಡ ತಲೆನೋವು ಬರುತ್ತೆ ಅಂತ ಹೇಳ್ತಾ ಇದ್ರಿ ಡಾಕ್ಟರ್. ಆಗ್ಲೇ ನೀವು ಹೇಳ್ತಾ ಇದ್ರಿ ಒಂದ್ ಕಡೆ ಸೌಂಡ್ ಮತ್ತೆ ಲೈಟ್ ನೋಡಿದಾಗ ಕೂಡ ಸಾಕಷ್ಟು ಇರಿಟೇಷನ್ಸ್ ಆಗತ್ತೆ ಅಂತ. ಸೊ ಯಾಕೆ ಆ ರೀತಿ ಆಗತ್ತೆ ಅಂತ ಹೇಳ್ತಾರೆ, ಬಿಕಾಸ್ ತುಂಬಾ ಜನ ತಲೆಗೆ ಬಟ್ಟೆ ಕಟ್ಕೊಂಡ್ಬಿಟ್ಟಿರ್ತಾರೆ, ಯಾರಾದ್ರೂ ಮಾತಾಡಿದ್ರು ಕೂಡ ಇರಿಟೇಟ್ ಆಗ್ತಾ ಇರುತ್ತೆ. ಸೊ ಯಾಕೆ ಅಂತ ಹೇಳ್ತಾರೆ ಡಾಕ್ಟರ್? ಸಾಕಷ್ಟು ಜನ ಅಂತಲ್ಲ, ಸುಮಾರು 90-95% ಅಷ್ಟೇ ಜನರನ್ನ ನೋಡ್ಬೋದು ನಾವು ಮೈಗ್ರೇನ್ ಇದ್ದಾಗ
ಕಣ್ಣಿಗೆ ಪಟ್ಟಿ ಕಟ್ಕೊಳ್ಳುವಂಥದ್ದು ಅಥವಾ ತಲೆಗೆ ಬಟ್ಟೆಯನ್ನ ತುಂಬಾ ಟೈಟ್ ಆಗಿ ಬ್ಯಾಂಡೇಜ್ ಹಾಕುವಂಥದ್ದು ಅಥವಾ ತಲೆಗೆ ಬಟ್ಟೆಯನ್ನ ಸುತ್ತಕೊಳ್ಳುವಂಥದ್ದು, ಇನ್ನು ಕೆಲವೊಬ್ರಿಗೆ ಸೌಂಡ್ ತುಂಬಾನೇ ಕಿರಿಕಿರಿ ಆಗ್ತಾ ಇರತ್ತೆ, ಈವನ್ ಟಿವಿ ಸೌಂಡ್ ಇದ್ರೂ ಕಿರಿಕಿರಿ ಆಗುವಂಥದ್ದು, ಮ್ಯೂಸಿಕ್ ಇಷ್ಟಪಟ್ಟು ಮ್ಯೂಸಿಕ್ ಹಾಕೊಂಡಿದ್ದು ಕೂಡ ಇರಿಟೇಷನ್ ಆಗ್ತಾ ಇರತ್ತೆ. ಇದಕ್ಕೆ ಕಾರಣ ಇಷ್ಟೇ, ಯೂಶ್ವಲಿ ತಲೆನೋವು ಬಂದಾಗ ಅಥವಾ ಮೈಗ್ರೇನ್ ಇದ್ದಾಗ ತಲೆ ಭಾಗದಲ್ಲಿ ಇರುವಂತಹ ರಕ್ತನಾಳಗಳಲ್ಲಿ ರಕ್ತದ ಒತ್ತಡ ಹೆಚ್ಚಾಗ್ತಾ ಇರತ್ತೆ. ಅದರ ಜೊತೆ ಜೊತೆಗೆ ಆ ಪ್ರೆಷರ್ ಹೆಚ್ಚಾದಾಗ ಏನಾಗತ್ತೆ, ಅಲ್ಲಿನ ನರಗಳಿಗೆ ಕೂಡ ವಿಪರೀತ ಇರಿಟೇಷನ್ ಉಂಟಾಗುವಂಥದ್ದು. ಸೊ ನರಗಳಿಗೆ ಏನಾಗತ್ತೆ ಅಂತಂದ್ರೆ ರಕ್ತ ಸಂಚಾರ ಕಡಿಮೆ ಆಗೋದ್ರಿಂದ ಅವಾಗ ಏನಾಗತ್ತೆ, ನರಗಳಲ್ಲಿ ಇರಿಟೇಷನ್ ಆಗೋದ್ರಿಂದ ಸಾಕಷ್ಟು ಮೈಗ್ರೇನ್ ಪೇಷಂಟ್ಸ್ ಅಲ್ಲಿ ನಾವು ನೋಡುವಂತದ್ದೇನು ಅಂದ್ರೆ ಕೋಪ ಬರುವಂತದ್ದು ಅಥವಾ ಚಿಕ್ಕ ಪುಟ್ಟ ವಿಷಯಗಳಿಗೆ ಅಳುವಂಥದ್ದು ಅಥವಾ ತುಂಬಾನೇ ಕಿರಿಕಿರಿ ಮಾಡ್ಕೊಡುವಂಥದ್ದು. ಕೆಲವು ಎಷ್ಟೋ ಜನ ಮೈಗ್ರೇನ್ ಪೇಷಂಟ್ಸ್ ಕೋಪ ಬಂದಾಗ ಕೈಯಲ್ಲಿರುವಂಥದ್ದು ಯಾವುದೇ ಒಂದು ವಸ್ತು ಇರ್ಬೋದು ಅದನ್ನ ಬಿಸಾಕುವಂಥದ್ದು ಅಥವಾ ಮನೆಯಲ್ಲಿ ಹೋಗಿ ಅಳುವಂಥದ್ದು. ಸೊ ಈ ರೀತಿ ಅತಿ ಹೆಚ್ಚಾಗಿ ನಾವು ನೋಡುವಂಥದ್ದು ಸೊ ಬಿಹೇವಿಯರಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಸ್ವಭಾವದಲ್ಲಿ ಮೈಗ್ರೇನ್ ಬಂದಾಗ ಅಥವಾ ತಲೆನೋವು ಬಂದಾಗ ಸಡನ್ ಆಗಿ ಏನಾಗುತ್ತೆ, ಅವರ ಸ್ವಭಾವವನ್ನ ಚೇಂಜ್ ಆಗುವಂಥದ್ದು. ಸೊ ಖಂಡಿತವಾಗ್ಲೂ ಈ ಸಮಸ್ಯೆಗಳನ್ನು ನೋಡ್ತಾ ಇರ್ತೀವಿ. ಸೊ ಇದಕ್ಕೆ ಮುಖ್ಯವಾಗಿ ನರ್ವ್ ಅಜಿಟೇಷನ್ ಅಂತ ಹೇಳ್ತೀವಿ. ಸೊ ಆ ಅತಿ ಹೆಚ್ಚಾಗಿ ರಕ್ತದ ಒತ್ತಡ ಹೆಚ್ಚಾದಾಗ ನರಗಳಿಗೆ ರಕ್ತ ಸಂಚಾರ ಕಡಿಮೆ ಆಗೋದ್ರಿಂದ ಈ ರೀತಿ ಸಮಸ್ಯೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಸಾಕಷ್ಟು ಜನರಿಗೆ ಸೌಂಡ್ ಕೇಳಿದ ಕೋಪ ಬರುವಂಥದ್ದು ಅಥವಾ ಬೆಳಕು ನೋಡ್ಲಿಕ್ಕೆ ಕಷ್ಟ ಆಗುವಂಥದ್ದು ಏನು ಅಂತಂದ್ರೆ, ಯಾರಲ್ಲಿ ನರಗಳು ತುಂಬಾನೇ ದುರ್ಬಲವಾಗ್ತಾ ಇತ್ತು ಅಂತಂದ್ರೆ ಕಿವಿಯ ನರಗಳು ದುರ್ಬಲವಾಗುವಂಥದ್ದು ಅಥವಾ ಕಣ್ಣಿನ ನರಗಳು ದುರ್ಬಲವಾಗ್ತಾ ಇತ್ತು ಅಂತಂದ್ರೆ, ಆಗ ಏನಾಗತ್ತೆ, ಈ ನರಗಳು ದುರ್ಬಲವಾಗೋದ್ರಿಂದ ಏನಾಗತ್ತೆ, ಈ ಮೈಗ್ರೇನ್ ಸಮಸ್ಯೆಯನ್ನ ನಾವು ಅಂತ ಪೇಷಂಟ್ಸ್ ಅಲ್ಲಿ ನೋಡ್ತಿರ್ತೀವಿ. ಸೊ ಈ ಒಂದು 30-40% ಅಲ್ಲಿ ಯಾರಲ್ಲಿ ಏನು ನರಗಳ ದೌರ್ಬಲ್ಯದಿಂದ ಮೈಗ್ರೇನ್ ಸಮಸ್ಯೆ ಬಂದಿರುತ್ತೋ ಅಂತವರಲ್ಲಿ ಖಂಡಿತವಾಗ್ಲೂ ಸೂರ್ಯನ ಬೆಳಕು ನೋಡ್ಲಿಕ್ಕೆ ಕಷ್ಟ ಆಗುವಂಥದ್ದು ಅಥವಾ ನಾರ್ಮಲ್ ಲೈಟ್ ನೋಡ್ಲಿಕ್ಕೆ ಕೂಡ ಕಷ್ಟ ಆಗುವಂಥದ್ದು ಅಥವಾ ಕಿವಿಯ ನರಗಳು ದುರ್ಬಲವಾಗಿತ್ತು ಅಂದ್ರೆ ಸೌಂಡ್ ಕೇಳಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗುವಂಥದ್ದು. ಸೊ ಈ ಎಲ್ಲ ಸಮಸ್ಯೆಗಳನ್ನು ನೋಡ್ತಾ ಇರ್ತೀವಿ. ಇನ್ನು ಕೆಲವೊಬ್ಬರಲ್ಲಿ ಈ ಬಟ್ಟೆ ಕಟ್ಟುವಂಥದ್ದು ಅಥವಾ ಬ್ಯಾಂಡೇಜ್ ಹಾಕೊಂಡ್ರೆ ಸ್ವಲ್ಪ ಆರಾಮಾಗುವಂಥದ್ದು ಯಾಕೆ ಹಾಗಾಗುತ್ತೆ ಅಂದ್ರೆ, ರಕ್ತ ಸಂಚಾರ ಅತಿ ಹೆಚ್ಚಾಗಾದಾಗ ಈ ಬ್ಯಾಂಡೇಜ್ ಅಥವಾ ಆಗಿರ್ಬೋದು ಬಟ್ಟೆಯನ್ನ ಟೈಟ್ ಆಗಿ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಆ ಭಾಗದಲ್ಲಿ ಸೆನ್ಸೇಷನ್ ಕಡಿಮೆ ಆಗತ್ತೆ. ಅಂದ್ರೆ ಆ ಭಾಗದಲ್ಲಿ ರಕ್ತದ ಒತ್ತಡ ಕಡಿಮೆ ಆಗತ್ತೆ ಅಂತಲ್ಲ, ಆ ನೋವು ಏನ್ ಕಾಣಿಸ್ಕೊಳ್ತಾ ಇರತ್ತೆ, ಆ ನೋವಿನ ಸೆನ್ಸೇಷನ್ ಏನಾಗತ್ತೆ, ತುಂಬಾ ಟೈಟ್ ಆಗಿ ಹಾಕಿದಾಗ ಏನಾಗತ್ತೆ, ಬ್ಯಾಂಡೇಜ್ ಆಗಿರ್ಬೋದು ಅಥವಾ ತುಂಬಾ ಟೈಟ್ ಆಗಿ ಅಕಸ್ಮಾತ್ ಬಟ್ಟೆಯನ್ನ ಕಟ್ಕೊಂಡಾಗ ತಲೆಗೆ ಅಥವಾ ಕಣ್ಣಿಗೆ ಏನಾಗತ್ತೆ, ನೋವಿನ ಎಷ್ಟು ತೀವ್ರತೆ ಇರುತ್ತೋ ಸಿವಿಯರಿಟಿ ಅದು ಒಂದು 20-30% ಕಡಿಮೆ ಆಗತ್ತೆ ತುಂಬಾ ಟೈಟ್ ಆಗಿ ಅಪ್ಲೈ ಮಾಡೋದ್ರಿಂದ. ಸೊ ತದನಂತರ ಮತ್ತೆ ಬಿಚ್ಚಿದ ಕೂಡಲೇ ಮತ್ತೆ ಸೇಮ್ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಈ ಒಂದೇ ಕಾರಣಕ್ಕಾಗಿ ತಲೆನೋವು ಬಟ್ಟೆ ಅಥವಾ ಬ್ಯಾಂಡೇಜ್ ಹಾಕ್ದಾಗ ಸ್ವಲ್ಪ ಕಡಿಮೆ ಅಂತ ಅನ್ಸ್ಕೊಳತ್ತೆ. ಬಟ್ ಮೈಗ್ರೇನ್ ಸಮಸ್ಯೆ ಇತ್ತು ಅಂದ ಕೇವಲ ನೋವಿನ ಮಾತ್ರ ತೆಗೆದುಕೊಳ್ಳಕ್ ಹೋಗ್ಬೇಡಿ. ಯಾಕಂದ್ರೆ ತಲೆನೋವನ್ನ ಮಾತ್ರ ಕ್ಯೂರ್ ಮಾಡಿದ್ರೆ ಮೈಗ್ರೇನ್ ಕ್ಯೂರ್ ಆಗಲ್ಲ. ಸೊ ಮೈಗ್ರೇನ್ಗೆ ಇಂಪಾರ್ಟೆಂಟ್ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗ್ಬೇಕಾಗತ್ತೆ, ಪ್ಲಸ್ ನರಗಳು ದುರ್ಬಲವಾಗಿತ್ತು ಅಂದ್ರೆ ನರಗಳಿಗೆ ಪುಷ್ಟಿ ಕೊಡುವಂತ ಮೆಡಿಸಿನ್ಸ್ ಕೊಡಬೇಕಾಗತ್ತೆ. ಅದರ ಜೊತೆ ಜೊತೆಗೆ ನರಗಳಿಗೆ ಕೂಡ ರಕ್ತ ಸಂಚಾರ ಆಗ್ಲಿಕ್ಕೆ ಮೆಡಿಸಿನ್ಸ್ ಕೊಟ್ಟರೆ ಮಾತ್ರನೇ ಮೈಗ್ರೇನ್ ಸಮಸ್ಯೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ನೀವು ಕೂಡ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆ ಮಾಡಿ ತಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಇನ್ನು ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು, ಮೈಗ್ರೇನ್ನ ಸಫರ್ ಆಗ್ತಾ ಇದೀವಿ, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನೀವು ಕೂಡಲೇ ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಪಡ್ಕೊಂಡು ನೇರವಾಗಿ ಡಾಕ್ಟರ್ನ ಭೇಟಿ ಮಾಡಿ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಬೆಂಗಳೂರಿನಲ್ಲಿ 2 ಬ್ರಾಂಚಸ್ ಇದೆ, ಮಲ್ಲೇಶ್ವರಂ ಹಾಗೆ ಜಯನಗರ್. ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನಲ್ಲಿ ನಮ್ಮ ಶಾಖೆ ಇದೆ. ಸೊ ಯಾವುದೇ ರೀತಿಯಾಗಿರುವಂತಹ ನಿಮ್ಮ ಒಂದು ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ನೇರವಾಗಿ ಬಂದು ವೈದ್ಯರನ್ನ ನೀವು ಭೇಟಿ ಮಾಡಬಹುದು. ಸೊ ಸಾಕಷ್ಟು ಮಾಹಿತಿ ಒಂದು ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ ತಿಳಿಸ್ತಾ ಇದ್ರಿ. ಬಟ್ ಕೆಲವರಿಗೆ ಒಂದ್ ಸೈಡ್ ಮಾತ್ರ ತಲೆನೋವು ಬರ್ತಾ ಇರತ್ತೆ, ಎರಡು ಸೈಡ್ ಬರ್ತಾ ಇರೋದಿಲ್ಲ. ಸೊ ನಾನು ಡಾಕ್ಟರ್ ಹತ್ರ ಹೋಗೋದಾ ಬೇಡವಾ, ಈ ರೀತಿ ಎಲ್ಲ ಥಿಂಕ್ ಮಾಡ್ತಾ ಇರ್ತಾರೆ ಡಾಕ್ಟರ್. ಸೊ ಅಂತವ್ರಿಗೆ ಏನ್ ಹೇಳ್ತೀರಾ, ಒಂದ್ ಸೈಡ್ ಹೆಡ್ಡೇಕು ಕೂಡ ಡೇಂಜರ್ ಅಥವಾ ಏನು ಅಂತ ಹೇಳ್ತೀನಿ? ಖಂಡಿತವಾಗ್ಲೂ ಒಂದ್ ಸೈಡೆಡ್ ಹೆಡ್ಡೇಕ್ ಇತ್ತು ಅಂತಂದ್ರು ಅದು ಮೈಗ್ರೇನ್ ಅಂತ ಹೇಳ್ಬೋದು ಒಂದು. ಎರಡನೇದಾಗಿ ಒಂದೇ ಭಾಗದಲ್ಲಿ, ಈಗ ಉದಾಹರಣೆಗೆ ಕೆಲವೊಬ್ಬರಿಗೆ ಪ್ರಾಬ್ಲಮ್ ಏನಾಗ್ತಿರತ್ತಂದ್ರೆ ಕೇವಲ ಬಲಭಾಗದಲ್ಲಿ ಮಾತ್ರ ತಲೆನೋವು ಕಾಣಿಸ್ಕೊಳ್ತಾ ಇರತ್ತೆ, ಇನ್ ಕೆಲವೊಬ್ಬರಿಗೆ ಎಡಭಾಗದಲ್ಲಿ ಮಾತ್ರ ತಲೆನೋವು ಕಾಣಿಸ್ಕೊಳ್ತಾ ಇರತ್ತೆ. ಸೊ ಇಂಪಾರ್ಟೆಂಟ್ ಏನು ಅಂದ್ರೆ ಮೈಗ್ರೇನ್ ಸಮಸ್ಯೆ ಇದ್ದಾಗ ಕೂಡ ಈ ರೀತಿ ಸಮಸ್ಯೆ ಆಗ್ಬಹುದು ಒಂದು. ಜೊತೆ ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಬೇಕಾಗತ್ತೆ.
ಎರಡನೇದಾಗಿ ಕೆಲವೊಂದ್ಸತಿ ಮೆದುಳಲ್ಲಿ ಅಂದ್ರೆ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿರುವಂತ ಮೆದುಳು ಒಳಗಡೆ ಅಕಸ್ಮಾತ್ ಆಗಿ ಬ್ಲಡ್ ಕ್ಲಾಟ್ ಆಗಿತ್ತು ಅಥವಾ ರಕ್ತ ಹೆಪ್ಪುಗಟ್ಟಿತ್ತು ಅಂತಂದಾಗ ಆವಾಗ ಕೂಡ ಒಂದೇ ಭಾಗದಲ್ಲಿ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಕೆಲವೊಬ್ರಿಗೆ ತುಂಬಾ ಕಾಮನ್ ಅಂತಂದ್ರೆ ಯಾವಾಗೋ ಒಂದ್ಸತಿ ತಲೆಗೆ ಪೆಟ್ಟು ಬಿದ್ದಿರುತ್ತೆ ಅಥವಾ ಬಿದ್ದೋಗಿರ್ತಾರೆ, ಅದಾದ ನಂತರ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಇಂಥವ್ರಲ್ಲಿ ಯಾವ್ದಾದ್ರು ಒಂದು ಭಾಗದಲ್ಲಿ ಚಿಕ್ಕದಾಗಿ ರಕ್ತದ ಏನು ರಕ್ತದ ಕಣಗಳು ಅಂತ ಏನ್ ಹೇಳ್ತೀವಿ ಅಥವಾ ರಕ್ತದ ಚಿಕ್ಕ ನರಗಳೇನಿರುತ್ತೆ ಅಲ್ಲಿ ರಕ್ತನಾಳಗಳು ಕ್ಯಾಪಿಲರೀಸ್ ಅಂತ ಹೇಳುವಂತದ್ದು, ಅವುಗಳು ಒಂಚೂರು ರಪ್ಚರ್ ಆಗಿದ್ದು ಬಿದ್ದಿದ ಏನು ಎಷ್ಟು ಜೋರಾಗಿ ಬಿದ್ದಿರ್ತಾರೋ ಅಥವಾ ತಲೆ ಪೆಟ್ಟಾಗಿರುತ್ತೋ ಅದಾದ ನಂತರ ತಲೆನೋವು ಕಾಣಿಸ್ಕೊಳ್ತಾ ಇತ್ತು ಅಂದ್ರೆ ರಕ್ತದ ಭಾಗದಲ್ಲಿ ಏನಾಗುತ್ತೆ ರಕ್ತ ಕಣಗಳ ಒಳಗಡೆ ಏನಾಗುತ್ತೆ ಅಲ್ಲೊಂಚೂರು ರಪ್ಚರ್ ಆಗಿರೋದ್ರಿಂದ ಆ ರೀತಿ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸಾಕಷ್ಟು ಜನರಲ್ಲಿ ನಾವು ನೋಡ್ತಾ ಇರ್ತೀವಿ ಎಲ್ಲೋ ಚಿಕ್ಕ ವಯಸ್ಸಲ್ಲಿ ಎಲ್ಲೋ ಬಿದ್ದೋಗಿರ್ತಾರೆ, ಒಂದು 5 ವರ್ಷ 10 ವರ್ಷ ಆದ ನಂತರ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಇದು ಕೂಡ ಮೈಗ್ರೇನ್ ಸಮಸ್ಯೆಯಿಂದ ಆಗಿರ್ಬೋದು. ಅಥವಾ ಎರಡನೇದಾಗಿ ನಾ ಹೇಳ್ದಂಗೆ ಬ್ರೇನ್ ಒಳಗಡೆ ಅಕಸ್ಮಾತ್ ಆಗಿ ಓಲ್ಡ್ ಇನ್ಫ್ರಾಕ್ಟ್ಸ್ ಅಂತ ಹೇಳ್ತೀವಿ ಅಂದ್ರೆ ಹಳೇದಾಗಿರುವಂತದ್ದು ಯಾವ್ದಾದ್ರು ರಕ್ತದ ಒತ್ತಡ ಅಥವಾ ರಕ್ತನಾಳಗಳು ರಪ್ಚರ್ ಆಗಿತ್ತು ಅಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು ಅಂದಾಗ ಆಗ ಕೂಡ ಒಂದೇ ಭಾಗದಲ್ಲಿ ತಲೆನೋವು ನಾವು ಖಂಡಿತವಾಗ್ಲೂ ನೋಡಬಹುದು. ಓಕೆ, ಇನ್ನು ಡಾಕ್ಟರ್ ಈ ಬಿಸಿಲಲ್ಲಿ ಹೋಗೋದಾಗ ಕೂಡ ಸಾಕಷ್ಟು ತಲೆನೋವು ಬರ್ತಾ ಇರುತ್ತೆ, ಸೊ ಅವರು ಯಾವ ರೀತಿ ಅವಾಯ್ಡ್ ಮಾಡೋದು ಬೆಟರ್ ಅಂತ ಹೇಳ್ತೀರಾ? ಬಟ್ ಆ ರೀತಿ ಬಂದಾಗ ಕೂಡ ಅದು ಮೈಗ್ರೇನ್ ಆಗಿ ಕನ್ವರ್ಟ್ ಆಗುತ್ತ ಹೇಗೆ ಡಾಕ್ಟರ್? ಖಂಡಿತವಾಗ್ಲೂ ಬಿಸಿಲಲ್ಲಿ ಹೋಗುವಂತದ್ರಿಂದ ಕೂಡ ಖಂಡಿತವಾಗ್ಲೂ ಏನ್ ತಲೆನೋವು ಬರುತ್ತೆ ಅದು ಕೂಡ ಮೈಗ್ರೇನ್ ಆಗಿರುತ್ತೆ. ಸನ್ ಎಕ್ಸ್ಪೋಜರ್ ಹೆಡ್ ಏಕ್ ಅಥವಾ ಮೈಗ್ರೇನ್ ಅಂತ ಏನ್ ಹೇಳ್ತೀವಿ. ಸೊ ಈ ಮೈಗ್ರೇನ್ ಬಿಸಿಲ್ಗೆ ಹೋದಾಗ ಯಾಕಾಗತ್ತೆ ಅಂತಂದ್ರೆ ಬಿಸಿಲ್ಗೆ ಹೋದಾಗ ಏನಾಗುತ್ತೆ ಯಾರಲ್ಲಿ ತಲೆ ಭಾಗದಲ್ಲಿ ರಕ್ತ ಸಂಚಾರ ತೀವ್ರತೆ ಹೆಚ್ಚಾಗಿರುತ್ತೋ ಅಂದ್ರೆ ಅತಿ ಹೆಚ್ಚಾಗಿ ತಲೆ ಭಾಗಕ್ಕೆ ರಕ್ತ ಸಂಚಾರ ಆಗುವಾಗ ಆ ಬಿಸಿಲು ಏನಿರುತ್ತೆ ಆ ಬಿಸಿಲಿಂದ ಏನಾಗುತ್ತೆ ಟೆಂಪರೇಚರ್ ತಾಪಮಾನ ತಲೆ ಭಾಗಕ್ಕೆ ಅತಿ ಹೆಚ್ಚಾಗುತ್ತೆ. ಸೊ ಆಲ್ರೆಡಿ ತಲೆ ಭಾಗದಲ್ಲಿ ರಕ್ತ ಸಂಚಾರ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬಿಸಿಲಿಗೆ ಹೋದಾಗ ಟೆಂಪರೇಚರ್ ಹೆಚ್ಚಾಗಿರುತ್ತೆ ತಾಪಮಾನ ಹೆಚ್ಚಾಗೋದ್ರಿಂದ ಏನಾಗುತ್ತೆ ಆಗ ಇಮಿಡಿಯೇಟ್ಲಿ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಕೇವಲ ಒಂದು 10 ನಿಮಿಷ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಸಾಕು ಇಮಿಡಿಯೇಟ್ಲಿ ಕೆಲವೊಬ್ಬರಿಗೆ ತಲೆನೋವು ಬರ್ತಾ ಇರುತ್ತೆ. ಸೊ ಇದು ಕೂಡ ಮೈಗ್ರೇನ್ ಇಂದನೇ ಆಗುವಂತದ್ದು ಅಂತ ತಿಳಿಸಬಹುದು. ಓಕೆ, ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ, ಅವರ ಪ್ರಶ್ನೆ ಏನು ಅಂತ ಕೇಳೋಣ. ಹಲೋ, ಹಲೋ, ನಮಸ್ತೆ, ತಮ್ಮ ಹೆಸರು? ರಾಧಾ ಅಂತ. ಮಾತಾಡಿ ರಾಧಾ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿಮ್ಮ. ಹಲೋ, ಹಲೋ, ಹೇಳಿ ಅಮ್ಮ. ನಮ್ಗೆ ಯಾವಾಗ್ಲೂ ಎನಿ ಟೈಮ್ ತಲೆನೋವು ಇರುತ್ತೆ, ಅದಕ್ಕೆ ಮಾಡಿದ್ವಿ ಫೋನು. ಓಕೆ, ಯಾವಾಗಿಂದ ಇದೆ ಅಮ್ಮ ರಾಧಾ ಅವರೇ ತಲೆನೋವು? ಒಂದು 5 ವರ್ಷದಿಂದ ಇದೆ. 5 ವರ್ಷದಿಂದ ಇದೆ. ಸೊ ಇದಕ್ಕೇನಾದ್ರು ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ ಅಮ್ಮ? ಎಲ್ಲಾ ಕಡೆ ಕೇಳಿದೀವಿ, ಮಾತ್ರೆ ಕೊಡ್ತಾರೆ. ಆಮೇಲೆ ಕನ್ನಡಕ ಕೊಟ್ಟಿರೋ ಕನ್ನಡಕ ಹಾಕೊಂಡು ಕಮ್ಮಿ ಆಗಿಲ್ಲ ನಮ್ಗೆ. ಓಕೆ, ಸೊ ತಲೆನೋವು ಬಂದಾಗ ನಿಮ್ಗೆ ಏನಾದ್ರು ಬೇರೆ ಸಮಸ್ಯೆಗಳಾಗತ್ತಮ್ಮ? ಆಗುತ್ತೆ, ತಲೆನೋವು ಬಂದಾಗ ಕಣ್ಣಿನ ತವ ಕಿವಿ ಕುತ್ತಿಗೆ ವಿಪರೀತವಾಗಿ ನೋವು ಜಾಸ್ತಿ ಆಗುತ್ತೆ, ಸೌಂಡ್ ಜಾಸ್ತಿ ಕೇಳಕ್ಕಾಗಲ್ಲ. ಓಕೆ, ವಾರದಲ್ಲಿ ಅಥವಾ ತಿಂಗಳಲ್ಲಿ 8 ಸತಿ ಕಾಣಿಸ್ಕೊಳತ್ತಮ್ಮ ತಲೆನೋವು? ಎನಿ ಟೈಮ್ ಇರುತ್ತೆ, ಒಂದೊಂದ್ಸಲಿ ಜಾಸ್ತಿ ಇದಾದಾಗ ಟೆನ್ಷನ್ ಆದಾಗ ಜಾಸ್ತಿ ನೋವಾಗೋಗುತ್ತೆ. ಓಕೆ, ನೋಡಿ ರಾಧಾ ಅವ್ರೆ, ನಿಮ್ಗಿರುವಂತ ತಲೆನೋವು 5 ವರ್ಷದಿಂದ ಇದೆ, ಜೊತೆಗೆ ಎನಿ ಟೈಮ್ ಇರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು 3ನೇ ಹಂತದಿಂದ 4ನೇ ಹಂತಕ್ಕೆ ಹೋಗ್ತಾ ಇರುವಂತ ತಲೆನೋವಾಗಿರುತ್ತೆ. ಒಂದು ಎರಡನೇದಾಗಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ನಿಮ್ಮ ಕಣ್ಣಿನ ನರಗಳು ಅಥವಾ ಕಿವಿಯ ನರಗಳು ದುರ್ಬಲವಾಗಿರ್ಬೋದು, ಅದಕ್ಕೆ ನಿಮ್ಗೆ ಸೌಂಡ್ ಕೇಳಿಸ್ಕೊಳ್ಳಿಕ್ ತುಂಬಾ ಕಷ್ಟ ಆಗುವಂತದ್ದು, ಜೊತೆಗೆ ನೀವು ಕನ್ನಡಕ ಹಾಕೊಳ್ತಿದ್ರಿ ಸ್ವಲ್ಪ ಕಡಿಮೆ ಆಗಿತ್ತು ಮತ್ತೆ ಕಾಣಿಸ್ಕೊಳ್ತಾ ಇದೆ, ಜೊತೆಗೆ ಕಣ್ಣು ಮಂಜಾಗ್ತಾ ಇತ್ತು, ವಿಪರೀತ ತಲೆನೋವು ಆಗ್ತಾ ಇತ್ತು, ಟೆನ್ಷನ್ ತೆಗೆದುಕೊಂಡ್ರೆ ತಲೆನೋವು ಆಗ್ತಾ ಇತ್ತು ಅಂದ್ರೆ ನಿಮ್ಗೆ ನರಗಳ ದೌರ್ಬಲ್ಯದಿಂದ ತಲೆನೋವು ಕಾಣಿಸ್ಕೊಳ್ತಾ ಇರತ್ತಮ್ಮ. ಖಂಡಿತವಾಗ್ಲೂ ಇದಕ್ಕೆ ಚಿಕಿತ್ಸೆ ಇದೆ, ನೀವು 5 ವರ್ಷದಿಂದ ಸಫರ್ ಆಗ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ನಮ್ಮ ವೈದ್ಯಶಾಲೆಯಲ್ಲಿ ನಾವು ಕೊಡುವಂತ ಹೋಮಿಯೋಪತಿ ಮೆಡಿಸಿನ್ಸ್ ಏನಾಗಿರುತ್ತೆ ಅಡ್ವಾನ್ಸ್ಡ್ ಹೋಮಿಯೋಪತಿ ಮೆಡಿಸಿನ್ಸ್ ಇರುತ್ತಮ್ಮ. ಸೊ ಎಷ್ಟೇ ವರ್ಷಗಳಿಂದ ಮೈಗ್ರೇನ್ ಸಮಸ್ಯೆ ಇದ್ರೂ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದು, ಮತ್ತೆ ಈ ಕಾಯಿಲೆ ಬರಬಾರದು ಅದಕ್ಕೆ ಕೂಡ ನಮ್ಮಲ್ಲಿ ಔಷಧಿ ಇರುತ್ತೆ, ಒಂದ್ಸತಿ ಬಂದು ಭೇಟಿ ಮಾಡಬೇಕಾಗತ್ತೆ ರಾಧಾ ಅವರೇ. ಓಕೆ, ಧನ್ಯವಾದಗಳು ಕರೆ ಮಾಡಿದಕ್ಕೆ. ಟಿವಿ ಸ್ಕ್ರೀನ್ ಮೇಲೆ ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಬರ್ತಾ ಇದೆ ಅಮ್ಮ, ನೀವು ಕೂಡಲೇ ಆ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಂಡು ನೇರವಾಗಿ ಬಂದು ಡಾಕ್ಟರ್ಸ್ ನ ಭೇಟಿ ಮಾಡಿ. ಮಲ್ಲೇಶ್ವರಂ ಹಾಗೆ ಜಯನಗರ್ 2 ಬ್ರಾಂಚಸ್ ಇದೆ, ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನಲ್ಲಿ ಕೂಡ ಇದೆ. ಸೊ ನಿಮ್ಗೆ ಯಾವ್ದು ನಿಯರೆಸ್ಟ್ ಬ್ರಾಂಚ್ ಇದೆ ಆ ಬ್ರಾಂಚ್ ಗೆ ವಿಸಿಟ್ ಮಾಡಿ. ಮತ್ತೊಬ್ರು ಕಾಲರ್, ಹಲೋ, ನಮಸ್ತೆ, ತಮ್ಮ ಹೆಸರು? ನನ್ನ ಹೆಸರು ಪರಮೇಶ್ವರ್ ಅಂತ. ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಪರಮೇಶ್ವರ್ ಅವರೇ, ಡಾಕ್ಟರ್ ಇದಾರೆ, ಮಾತಾಡಿ. ಕಮ್ಮಿ ಮಾಡಿದ್ದೀವಿ ಮೇಡಮ್. ಹಲೋ,
ಹಲೋ ಡಾಕ್ಟರ್ ಮಾತಾಡ್ತಿದ್ದಾರೆ, ಪ್ರಶ್ನೆ ಕೇಳ್ಬಹುದು ಸರ್? ನಿಮ್ ಧ್ವನಿ ಕೇಳಿಸ್ತಾ ಇದೆ ನಮ್ಗೆ. ಮಾತಾಡಿ. ಹಲೋ ಹಲೋ ಪರಮೇಶ್ವರ್ ಅವ್ರೆ ಹೇಳಿ, ಏನ್ ಸಮಸ್ಯೆ ಇದೆ ನಿಮ್ಗೆ? ಹಾ ಮಾತಾಡಿ. ಡಾಕ್ಟರ್ ಮಾತಾಡ್ತಿದ್ದಾರೆ, ತಲೆನೋವಿನ ಸಮಸ್ಯೆ ಬಗ್ಗೆ ಮಾತನಾಡ್ತಾ ಇದ್ವಿ, ತಮ್ಮ ಪ್ರಶ್ನೆ ಕೇಳ್ಬಹುದು ಸರ್? ಟಿವಿ ನೋಡ್ಕೊಂಡು ಮೇಡಮ್, 5 ವರ್ಷದಿಂದ ತಲೆನೋವು ಇದೆ. ಒಂದ್ ತಿಂಗಳಲ್ಲಿ ವಾರದಲ್ಲಿ 8 ಸತಿ ಬರುತ್ತೆ ತಲೆನೋವು. ಹಲೋ ಹಲೋ. ಒಂದು ವರ್ಷ 5 ವರ್ಷದಿಂದ ತಲೆನೋವು ಇದೆ ಅಂತ ಹೇಳ್ತಿದ್ದೀರಾ, ಒಂದ್ ವಾರ ಅಥವಾ ಒಂದ್ ತಿಂಗಳಲ್ಲಿ 8 ಸತಿ ಕಾಣಿಸ್ಕೊಳತ್ತೆ ತಲೆನೋವು, ತಲೆನೋವು ಬಂದಾಗ ಏನ್ ಮಾಡ್ತೀರಾ? ಒಂದ್ ವಾರದಲ್ಲಿ ಮೇಡಮ್, ದಿವಸದಲ್ಲಿ ಸಂಜೆ ಮುಂಜಾನೆ ತಲೆನೋವು ಮೇಡಮ್. ಪ್ರತಿದಿನ ಬರುತ್ತೆ ತಲೆನೋವು? ಹಾ ಪ್ರತಿದಿನ ಮ್ಯಾಮ್. ಓಕೆ, ಬಂದಾಗ ಏನ್ ಮಾಡ್ತೀರಾ? ಏನಾದ್ರು ಮಾತ್ರೆಗಳು ತಗೊಳ್ತಿದ್ದೀರಾ, ಏನಾದ್ರು ಚಿಕಿತ್ಸೆ ತಗೊಳ್ತಿದ್ದೀರಾ ಅದಕ್ಕೆ? ಹಾ ಮಾತ್ರೆಗಳು ತಗೋತಾ ಇದ್ವಿ ಮೇಡಮ್, ಡಾಕ್ಟರ್ ತೋರಿಸಿದೀವಿ. ಏನ್ ತಗೋತಾ ಇದ್ದೀರಾ ಮಾತ್ರೆಗಳು? ಮಾತ್ರೆ. ಓಕೆ, ಬಹುಶಃ ಕರೆ ಡಿಸ್ಕನೆಕ್ಟ್ ಆಗಿದೆ ಅನ್ಸುತ್ತೆ. ದಯವಿಟ್ಟು ವೀಕ್ಷಕರೇ, ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಕರೆ ಮಾಡಿದಾಗ ಟಿವಿ ವಾಲ್ಯೂಮ್ ನ ನೀವು ಸಂಪೂರ್ಣವಾಗಿ ಮ್ಯೂಟ್ ಮಾಡಿ, ನೀವು ಕೇಳುವಂತ ಪ್ರಶ್ನೆಗಳು ಸ್ಪಷ್ಟವಾಗಿರಲಿ, ಅರ್ಥಪೂರ್ಣವಾಗಿರಲಿ. ಇವತ್ತು ನಾವು ಮೈಗ್ರೇನ್ ತಲೆನೋವಿನ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ಸೊ ಎಷ್ಟು ವರ್ಷದಿಂದ ಸಫರ್ ಆಗ್ತಿದ್ದೀರಾ, ಏನಾದ್ರೂ ಚಿಕಿತ್ಸೆಗಳನ್ನ ಪಡ್ಕೊಳ್ತಿದ್ದೀರಾ, ಯಾವ ರೀತಿಯಾಗಿರುವಂತಹ ಸಮಸ್ಯೆಗಳಾಗತ್ತೆ, ಸೊ ಇದನ್ನ ನೀವು ತಿಳಿಸಿದ್ರೆ ಖಂಡಿತ ಅದಕ್ಕೆ ಯಾವ ರೀತಿ ಚಿಕಿತ್ಸೆಯ ಅವಶ್ಯಕತೆ ಇದೆ, ಇದ್ರ ಬಗ್ಗೆ ಮಾಹಿತಿನ ತಮಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ. ಸೊ 5 ವರ್ಷದಿಂದ ಬರ್ತಿದೆ ಅಂತ ಹೇಳಿದ್ರು. ಸೊ 5 ವರ್ಷದಿಂದ ಇದೆ ಅಂದಾಗ ಅವ್ರು ನೆಗ್ಲೆಕ್ಟ್ ಮಾಡುವಂತದ್ದು ಸೂಕ್ತ ಅಲ್ಲ ಅನ್ಸುತ್ತೆ. ಏನ್ ಹೇಳ್ತಾರೆ? ಖಂಡಿತವಾಗ್ಲೂ ಅವ್ರು ನೆಗ್ಲೆಕ್ಟ್ ಮಾಡ್ತಾ ಇದಾರೆ. ಒಂದು ಜೊತೆಗೆ ಪ್ರತಿದಿನ ತಲೆನೋವು ಇದೆ, ಬೆಳಗ್ಗೆ ಮತ್ತೆ ನೈಟ್ ಎರಡೂ ಟೈಮ್ನು ತಲೆನೋವು ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ 4ನೇ ಹಂತದಿಂದ 5ನೇ ಹಂತಕ್ಕೆ ಹೋಗ್ತಾ ಇರುವಂತ ತಲೆನೋವು ಖಂಡಿತವಾಗ್ಲೂ ಒಂದಲ್ಲ ಒಂದು ಕಾಂಪ್ಲಿಕೇಶನ್ಸ್ ಆಗಿರ್ಬಹುದು ಅಂತ ಭಾವಿಸ್ತೀನಿ. ಇನ್ ಕೇಸ್ ಆ ರೀತಿ ಕಾಂಪ್ಲಿಕೇಶನ್ಸ್ ಆಗಿರಬಾರದು. ಸೊ ಇನ್ ಕೇಸ್ ಏನಾದ್ರು ಆಗಿತ್ತು ಕಾಂಪ್ಲಿಕೇಶನ್ಸ್ ಅಂದ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಜೊತೆಗೆ 5 ವರ್ಷದಿಂದ ಇದೆ, ಪ್ರತಿದಿನ ಬೆಳಗ್ಗೆ ನೈಟ್ ಇತ್ತು ಅಂತಂದ್ರೆ ಕೇವಲ ನೋವಿಗೆ ಟ್ರೀಟ್ಮೆಂಟ್ ಖಂಡಿತವಾಗ್ಲೂ ತಗೊಳಕ್ ಹೋಗ್ಬೇಡಿ. ಅಂತಂದ್ರೆ ಈಗ ಮೈಗ್ರೇನ್ ಸಮಸ್ಯೆ ಅಲ್ಲಿ ಕೇವಲ ತಲೆನೋವಿಗೆ ಮಾತ್ರ ನೀವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಿ ಅಂತಂದ್ರೆ ನೋವಿಗೆ ಮಾತ್ರ ಚಿಕಿತ್ಸೆ ಕೊಡ್ತಾ ಇರ್ತಾರೆ. ಸೊ ನೋವಿನ ಮಾತ್ರೆ ಮಾತ್ರ ತಗೊಳ್ತಾ ಇದ್ರಿ ಅಂದ್ರೆ ಖಂಡಿತವಾಗ್ಲೂ ಮೈಗ್ರೇನ್ ಕ್ಯೂರ್ ಆಗಲ್ಲ. ಸೊ ನಿಮ್ಮಲ್ಲಿ ಬಹುಶಃ ನರಗಳಿಂದ ಸಮಸ್ಯೆ ಆಗಿರಬಹುದು, ಅಥವಾ ರಕ್ತ ಸಂಚಾರದಲ್ಲಿ ವ್ಯತ್ಯಾಸಗಳಾಗಿ ಕಾಣಿಸ್ಕೊಳ್ಬಹುದು, ಅಥವಾ ರಕ್ತದ ಒತ್ತಡ ಹೆಚ್ಚಾಗಿ ಕೂಡ ನಿಮ್ಮಲ್ಲಿ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರಬಹುದು, ಅಥವಾ ಟೆನ್ಷನ್ಸ್ ಯೋಚನೆಗಳು ಹೆಚ್ಚಾಗಿ ಕೂಡ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರಬಹುದು, ಅಥವಾ ಹಾರ್ಮೋನ್ ಸಮಸ್ಯೆಗಳಿಂದ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೋಬಹುದು, ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದು ಆ ಕಾರಣದಿಂದ ಕೂಡ ಮೈಗ್ರೇನ್ ಕಾಣಿಸ್ಕೊಳ್ತಾ ಇರಬಹುದು. ಸೊ ಪ್ರತಿಯೊಬ್ಬರಿಗೂ ಕಾರಣಗಳು ಬೇರೆ ಆಗ್ತಾ ಇರುತ್ತೆ. ಸೊ ಒಂದ್ಸತಿ ನೀವು ಖಂಡಿತವಾಗ್ಲೂ ಬಂದು ಭೇಟಿ ಮಾಡಿದ್ರೆ ಏನು 5 ವರ್ಷದಿಂದ ಪ್ರತಿದಿನ ನೀವೇನ್ ಸಫರ್ ಆಗ್ತಿದ್ರೆ ತಲೆನೋವಿಂದ ಮೈಗ್ರೇನ್ ಸಮಸ್ಯೆಯಿಂದ ಅದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದು. ಪರಮೇಶ್ವರ್ ಅವರೇ ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ನಮಸ್ತೆ, ತಮ್ಮ ಹೆಸರು? ನನ್ನ ಹೆಸರು ಭಾರತಿ ಅಂತ ಮೇಡಮ್. ಮಾತಾಡಿ, ಮಾ ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಭಾರತಿ ಅವರೇ. ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಭಾರತಿ ಅವರೇ. ಮೇಡಮ್ ನನ್ಗೆ ತುಂಬಾ ವರ್ಷದಿಂದ ತಲೆನೋವು ಬರ್ತಿತ್ತು. ಓಕೆ. ಅದು ದೊಡ್ಡ ಮಗನ ಬಾಂಟಿಯಿಂದ ಬರ್ತಿತ್ತು, ಮತ್ತೆ ಕಡಿಮೆ ಆಯ್ತು. ಡಾಕ್ಟರ್ ಹತ್ರ ತೋರಿಸಿದ್ದೆ, ನರ ಡಾಕ್ಟರ್ ಹತ್ರ. ಮತ್ತೆ ಇವಾಗ ರೀಸೆಂಟ್ ಆಗಿ ಎರಡ್ ಮೂರ್ ವರ್ಷದಿಂದ ಬರ್ತಾ ಇದೆ. ಕೋಲ್ಡ್ ಆದ್ರೆ ಬರುತ್ತೆ ಮೇಡಮ್, ತಲೆ ಸ್ನಾನ ಮಾಡಿದ್ರೆ ಬರುತ್ತೆ, ಹಿಂದೆಗಡೆ ಕುತ್ತಿಗೆ ಎಲ್ಲ ನೋವು ಬರುತ್ತೆ, ಹಿಂದೆಲ್ಲ ಫುಲ್ ನೋವು ಬರುತ್ತೆ, ಆಮೇಲೆ ತುಂಬಾನೇ ತಲೆಯೆಲ್ಲ ಭಾರ ಹೆಡ್ಏಕ್ ಆಗುತ್ತೆ. ಸ್ವಲ್ಪ ಏನೋ ಬಿಸ್ನೀರು ಸ್ಟೀಮ್ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ಅದಕ್ಕೆ ಏನ್ ತೋರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್. ಓಕೆ, ಇದಕ್ ಮುಂಚೆ ಏನಾದ್ರು ಅಲರ್ಜಿ ಸಮಸ್ಯೆ ಇತ್ತಮ್ಮ ನಿಮ್ಗೆ? ಮೇಡಮ್ ಅಲರ್ಜಿ ಅಂತ ಏನು ಪ್ರಾಬ್ಲಮ್ ಇಲ್ಲ, ಅಂದ್ರೆ ಸೀನ್ಗಳು ತುಂಬಾ ಬರುವಂತದ್ದು, ಅಥವಾ ಸ್ಮೆಲ್ ಗೊತ್ತಾಗದೆ ಇರುವಂತದ್ದು, ಅಥವಾ ಮೇಡಮ್ ಮೊದ್ಲೇ ಎಲ್ಲ ಬರ್ತೈತೆ, ಏನ್ ಹೇಳಿದ್ರೆ ಸ್ಮೆಲ್ ಅಷ್ಟು ಗೊತ್ತಾಗ್ತಿಲ್ಲ. ಓಕೆ ನೋಡಿ ಅಮ್ಮ, ಖಂಡಿತವಾಗ್ಲೂ ಇದು ಎರಡು ತರದ ಸಮಸ್ಯೆ ಇರುತ್ತೆ. ಒಂದು ನಿಮ್ಗೆ ಬಾಣಂತಿಯಲ್ಲಿ ತಲೆನೋವು ಕಾಣಿಸ್ಕೊಂಡಿತ್ತು ಅಂತಂದ್ರೆ ಆಗ ಹಾರ್ಮೋನ್ ಸಮಸ್ಯೆಗಳಿಂದ ಕಾಣಿಸ್ಕೊಳ್ತಾ ಇರತ್ತಮ್ಮ. ಜನರಲಿ ಡೆಲಿವರಿ ಆದ ನಂತರ ಏನಾಗುತ್ತೆ, ಸಾಕಷ್ಟು ಹಾರ್ಮೋನ್ಸ್ ಗಳೇನಾಗತ್ತೆ, ವ್ಯತ್ಯಾಸಗಳಾಗ್ತಾ ಹೋಗುತ್ತೆ. ಯಾಕಂದ್ರೆ ಲ್ಯಾಕ್ಟೇಷನ್ ಪೀರಿಯಡ್ ಅಂದ್ರೆ ಮಗುಗೆ ಹಾಲು ಕುಡಿಸುವಾಗ ಕೆಲವೊಂದು ಹಾರ್ಮೋನ್ಸ್ ಇರುತ್ತೆ, ಪ್ರೊಲಾಕ್ಟಿನ್ ಅಂತ ಆಗಿರ್ಬೋದು, ಈಸ್ಟ್ರೋಜನ್ ಹಾರ್ಮೋನ್ಸ್ ಆಗಿರ್ಬೋದು, ಇವುಗಳು ತುಂಬಾನೇ ವ್ಯತ್ಯಾಸ ಆಗ್ತಾ ಇರತ್ತೆ. ಸೊ ಆ ಕಾರಣಕ್ಕೆ ಏನಾಗತ್ತೆ, ಮೆದುಳಿಗೆ ಅಥವಾ
ತಲೆಭಾಗದಲ್ಲಿ ರಕ್ತದ ಒತ್ತಡ ಹೆಚ್ಚಾಗಿ ನಿಮ್ಗೆ ಆ ಟೈಮಲ್ಲಿ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್, ಈಗ ನೀವ್ ಹೇಳ್ತಾ ಇದ್ರಿ ಸ್ಮೆಲ್ ಇತ್ತೀಚೆಗೆ ಕಡಿಮೆ ಆಗಿದೆ, ಜೊತೆಗೆ ತಲೆನೋವು, ತಲೆ ಸ್ನಾನ ಮಾಡಿದಾಗ ತಲೆನೋವು ಬರ್ತಿದೆ, ತಲೆ ಭಾರ ಬರ್ತಾ ಇದೆ ಅಂತಂದ್ರೆ ಇದು ಎರಡು ತರದ ತಲೆನೋವು ಇರುತ್ತೆ. ಇದಕ್ಕೆ ಸೈನಸ್ ಹೆಡ್ ಏಕ್ ಅಂತ ಹೇಳ್ತೀವಿ. ಸೊ ಯೂಶಲಿ ಏನಾಗುತ್ತೆ, ಮುಖದಲ್ಲಿ ಏನಾಗುತ್ತೆ, ಚಿಕ್ಕ ಚಿಕ್ಕ ರಂಧ್ರಗಳು ಇರ್ತಾ ಹೋಗುತ್ತೆ ಈ ಬುರ್ಡೆ ಒಳಗಡೆ. ಸೊ ಈ ರಂಧ್ರಗಳು ಯಾವಾಗ ಬ್ಲಾಕ್ ಆಗುತ್ತೋ ಆವಾಗ ನಾವು ಅದಕ್ಕೆ ಸೈನಸ್ ಹೆಡ್ ಏಕ್ ಅಂತ ಹೇಳ್ತೀವಿ. ಸೊ ಎರಡೂ ಸಮಸ್ಯೆಗಳಿಗೆ ಕೂಡ ಖಂಡಿತವಾಗ್ಲೂ ಶಾಶ್ವತವಾದ ಒಂದು ಪರಿಹಾರ ಇರುತ್ತಮ್ಮ. ಒಂದ್ಸತಿ ಬಂದು ಭೇಟಿ ಮಾಡಿ ನಮ್ಮ ವೈದ್ಯಶಾಲೆಯಲ್ಲಿರುವಂತ ಹೋಮಿಯೋಪತಿ ಡಾಕ್ಟರ್ಗಮ್ಮ. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ನಮ್ಮ ನೆಕ್ಸ್ಟ್ ಕಾಲರ್, ಹಲೋ. ಮೇಡಮ್ ನಮಸ್ಕಾರ. ನಮಸ್ತೆ ಸರ್, ತಮ್ಮ ಹೆಸರು? ರವಿಪ್ರಸಾದ್ ಅಂತ. ಯಾವೂರಿಂದ ಕಾಲ್ ಮಾಡ್ತಿದ್ದೀರಾ? ಬೆಂಗಳೂರಿಂದ ಮೇಡಮ್. ಮಾತಾಡಿ ಸರ್, ಡಾಕ್ಟರ್ ಸ್ನೇಹ ಅವರಿದ್ದಾರೆ, ಪ್ರಶ್ನೆ ಕೇಳಿ. ಮೇಡಮ್ ನನಗೆ, ಹಲೋ ಮೇಡಮ್ ನಮಸ್ಕಾರ. ನಮಸ್ತೆ ಹೇಳಿ. ಮೇಡಮ್ ನನಗೆ ಮೈಗ್ರೇನ್ ತನ ಒಂದು 20 ಇಯರ್ಸ್ ಇಂದ ಇದೆ. ಅದಕ್ಕೆ ಕ್ಲೋಟಾನ್ ಅನ್ನೋದೊಂದು, ಗ್ರಿನಿಲ್ ಅನ್ನೋದೊಂದು, ಸೈಬಿಲಿಯಂ ಅನ್ನೋದು ತೋತಾ ಇದೀನಿ. ಬಟ್ ಕ್ಯೂರ್ ಆಗಿಲ್ಲ ಇದುವರೆಗೂ ನನಗೆ. 15 ಡೇಸ್ ಇಲ್ಲ ಒನ್ ಮಂತ್ ಒಂದ್ಸಲ ಇದ್ದೇ ಇರುತ್ತೆ. ಓಕೆ, ಯಾವ್ದಾದ್ರು ಫಂಕ್ಷನ್ಸ್ ಅಟೆಂಡ್ ಮಾಡಿದ್ರೆ ಹೇಳಿ ಮೇಡಮ್. ಬ್ಲಡ್ ಪ್ರೆಷರ್ ಚೆಕ್ ಮಾಡಿಸಿದ್ದೀರಾ? ಬಿಪಿ ಆತರ ಏನು ಚೆಕ್ ಮಾಡಿಲ್ಲ ಮೇಡಮ್. ಓಕೆ ಹೇಳಿ. ಬಟ್ ನನಗೆ ಯಾವ್ದಾನ ಫಂಕ್ಷನ್ಸ್ ಅಟೆಂಡ್ ಮಾಡಿದ್ರೆ ಆಗಲ್ಲ. ರೀತಿ ಆಗತ್ತೆ. ಮತ್ತೆ ಬಿಸಿಲು ನೋಡ್ಲಿಕ್ಕೆ ಆಗಲ್ಲ ನನಗೆ. ಓಕೆ, 10 ನಿಮಿಷ ಬಿಸಿಲಲ್ಲಿ ನಿಂತರೂ ನಂಗೆ ತಲೆನೋವು ಬಂದ್ಬಿಡತ್ತೆ. ಮತ್ತೆ ಅದು ಫಂಕ್ಷನ್ಸ್ ಅಟೆಂಡ್ ಆಗಲ್ಲ, ಮತ್ತೆ ಎಕ್ಸ್ಟ್ರಾ ಅದೇ ಎಕ್ಸಸ್ ಆಫ್ ವರ್ಕ್ ಇದಾಗತ್ತೆ ಅಷ್ಟೇ. ಓಕೆ ನೋಡಿ, 20 ವರ್ಷದಿಂದ ಇದೆ ಅಂತ ಹೇಳ್ತಿದ್ದೀರಾ, ನೀವೇನ್ ಮಾತ್ರೆಗಳು ತಗೊಳ್ತಾ ಇದ್ದೀರಾ, ಇದು ಖಂಡಿತವಾಗ್ಲೂ ಮೈಗ್ರೇನ್ ಅನ್ನ ಕ್ಯೂರ್ ಮಾಡುವಂತ ಮಾತ್ರೆಗಳು ಅಲ್ವೇ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಈಗ ನೀವೇನ್ ಮಾತ್ರೆಗಳು ತಗೊಳ್ತಿದ್ದೀರಾ, ಇದರಿಂದ ಆ ತಕ್ಕ ಮಟ್ಟಿಗೆ ನೋವು ಕಡಿಮೆ ಆಗತ್ತೆ ಅಷ್ಟೇ ಹೊರತಾಗಿ ಮೈಗ್ರೇನ್ ಕ್ಯೂರ್ ಆಗಲ್ಲ. ಜೊತೆಗೆ ಈ ಮಾತ್ರೆಗಳಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಇರುತ್ತೆ. ಆ ಕಾರಣಕ್ಕೆ ನಾನು ನಿಮ್ ಕೇಳಿದೆ, ಬಿಪಿ ಏನಾದ್ರೂ ಹೆಚ್ಚಾಗಿದ್ಯಾ, ಬಿಪಿ ಚೆಕ್ ಮಾಡಿಸಿದೀರಾ ಅಂತ. ಜೊತೆಗೆ ಈ ಮಾತ್ರೆಗಳನ್ನ ಸತತವಾಗಿ ಉಪಯೋಗಿಸೋದ್ರಿಂದ ಜ್ಞಾಪಕ ಶಕ್ತಿ ಕಡಿಮೆ ಆಗುವಂತದ್ದು, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಇರತ್ತೆ. ಖಂಡಿತವಾಗ್ಲೂ 20 ವರ್ಷದಿಂದ ಮೈಗ್ರೇನ್ ಸಮಸ್ಯೆ ಇದ್ರೂ ನಾವು ಕ್ಯೂರ್ ಮಾಡಬಹುದು. ಒಂದ್ಸತಿ ನಮ್ಮ ವೈದ್ಯಶಾಲೆಯಲ್ಲಿ ಅಡ್ವಾನ್ಸ್ ಹೋಮಿಯೋಪತಿ ಔಷಧಿಯನ್ನು ಉಪಯೋಗಿಸಿದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ. ಓಕೆ, ಧನ್ಯವಾದಗಳು ಕರೆ ಮಾಡಿದಕ್ಕೆ. ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ. ಹಲೋ. ಹಲೋ, ನಮಸ್ತೆ ಮಾ, ತಮ್ಮ ಹೆಸರು? ನನ್ನ ಹೆಸರು ದೀಪಾ ಅಂತ ಮೇಡಮ್. ಮಾತಾಡಿ, ಡಾಕ್ಟರ್ ಇದಾರೆ. ದೀಪಾ ಪ್ರಶ್ನೆ ಕೇಳಿ. ಹಲೋ ಮೇಡಮ್. ನಮಸ್ತೆ ಮೇಡಮ್. ನಮ್ಗೆ ತುಂಬಾ ಈಗ ಒಂದ್ 4-5 ವರ್ಷದಿಂದ ತಲೆನೋವು ಬರುತ್ತೆ, ಒಂದೇ ಸೈಡ್ ಬರುತ್ತೆ. ಹೊರಗೆಲ್ಲಾದ್ರೂ ಹೋದ್ರೆ ಬರುತ್ತೆ, ಶೀತ ಆದಾಗ ಬರುತ್ತೆ, ಒಂದೇ ಸೈಡ್ ತುಂಬಾ ಭಾರ ಇರುತ್ತಲ್ಲ, ವಾಮಿಟ್ ಬಂದಂಗ ಆಗತ್ತೆ. ಇಲ್ಲ ಮೇಡಮ್, ಎಲ್ಲೂ ಟ್ರೀಟ್ಮೆಂಟ್ ತಗೊಂಡಿಲ್ಲ. ಟ್ರೀಟ್ಮೆಂಟ್ ತಗೊಳ್ಬೇಕಾಗುತ್ತೆ ದೀಪಾ ಅವರೇ, ಯಾಕಂದ್ರೆ 4-5 ವರ್ಷದಿಂದ ಇದೆ ಅಂತ ಹೇಳ್ತಿದ್ದೀರಾ. ಜೊತೆಗೆ ಹೊರಗಡೆ ಜರ್ನಿ ಮಾಡಿದಾಗ ಏನಾಗುತ್ತೆ, ಕಿವಿಗೆ ಗಾಳಿ ಸೋಕದಾಗ ಏನಾಗುತ್ತೆ, ಕಿವಿ ಒಳಗಡೆ ಇರುವಂತ ಒಳಗಿವಿ ಅಂತ ಹೇಳ್ತೀವಿ, ಇನ್ನರ್ ಇಯರ್ ಅಂತ, ಅಲ್ಲಿರುವಂತ ನರಗಳು ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತೆ. ಜೊತೆಗೆ ನೆಗಡಿ ಶೀತ ಆದಾಗ ಕೂಡ ತಲೆನೋವು ಕಾಣಿಸ್ಕೊಳ್ತಿದೆ ಅಂತಂದಾಗ ಅದು ಸೈನಸ್ ಹೆಡ್ ಏಕ್ ಆಗಿರುತ್ತೆ. ಸೊ ಎರಡೂ ತರದ ತಲೆನೋವು ನಿಮ್ಮಲ್ಲಿ ಕಾಣಿಸ್ಕೊಳ್ತಿದೆ, ಒಂದು ಸೈನಸ್ ಹೆಡ್ ಏಕ್, ಒಂದು ಮೈಗ್ರೇನ್. ಸೊ ಖಂಡಿತವಾಗ್ಲೂ ಇದಕ್ಕೆ ಚಿಕಿತ್ಸೆ ಕೊಡಬಹುದು. ಶಿವಮೊಗ್ಗದಲ್ಲೇನೆ ನಮ್ಮ ವೈದ್ಯಶಾಲಾ ಶಾಖೆ ಇದೆ. ಸೊ ಒಂದ್ಸತಿ ಹೋಗಿ ಭೇಟಿ ಮಾಡಿದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಕೊಳ್ಬಹುದು, ಮತ್ತೆ ಈ ತಲೆನೋವೇ ಬರಲ್ಲ, ಆ ರೀತಿ ನಮ್ಮ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಇರುತ್ತೆ. ಅಡ್ವಾನ್ಸ್ ಹೋಮಿಯೋಪತಿ ಮೆಡಿಸಿನ್ಸ್ ಇರೋದ್ರಿಂದ ಆರಾಮಾಗಿ ಉಪಯೋಗಿಸಬಹುದು. ಧನ್ಯವಾದಗಳು ಕರೆ ಮಾಡಿದಕ್ಕೆ. ಮತ್ತೊಬ್ರು ಕಾಲರ್ ಇದಾರೆ. ಹಲೋ. ಹಲೋ ನಮಸ್ತೆ ಮೇಡಮ್. ಹೇಳಿ ಮಾ, ತಮ್ಮ ಹೆಸರು? ನಮ್ಮ ಹೆಸರು ಗೀತಾ ಅಂತ ಮೇಡಮ್. ಮಾತಾಡಿ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಬಹುದು ಗೀತಾ ಅವರೇ? ನಮಸ್ತೆ ಮೇಡಮ್. ನಮಸ್ತೆ ಹೇಳಿ ಗೀತಾ ಅವರೇ, ಏನ್ ಸಮಸ್ಯೆ ಇದಮ್ಮ? ಮೇಡಮ್ ನಮ್ಗಲ್ಲ ನಮ್ಮ ಯಜಮಾನರಿಗೆ, ಅವ್ರಿಗೆ 2 ವರ್ಷದಿಂದ ಇತ್ತೀಚೆಗೆ ತಿಂಗಳಲ್ಲಿ 2 ಸಲ ಬರುತ್ತೆ ಅರ್ಧ ತಲೆನೋವು ಮೇಡಮ್. ಓಕೆ, ಅದು ಬಂದ್ರೆ ಒಂದ್ಸರಿ ಎಡಗಡೆ ಬಂದ್ರೆ ಇನ್ನು 2 ದಿನ ಬಿಟ್ಟು ಮತ್ತೆ ಬಲಗಡೆ ಬರುತ್ತೆ. ಅವ್ರು ಹೇಳದೇ ಇಲ್ಲ ನೋವು ಬಂದ್ರೆ, ಏನೂ ಆಗಲ್ಲ, ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ತುಂಬಾ ಒದ್ದಾಡ್ತಾರೆ ಮೇಡಮ್ ಅವರು. ಓಕೆ, ಸೊ ನೋವು ಬಂದಾಗ ಏನಾದ್ರು ಮಾತ್ರೆಗಳು ಉಪಯೋಗಿಸ್ತಾರಮ್ಮ? ಒಂದ್ಸರಿ ಇಲ್ಲೇ ಡಾಕ್ಟರ್ ತೋರಿಸಿದ್ವಿ, ಅವರು ಇದು ಮೈಗ್ರೇನ್ ತಲೆನೋವು ಅಂತಾನೆ, ಮಂತ್ಲಿ ತಗೊಳಕ್ಕೆ 3 ತಿಂಗಳು ತಗೊಳ್ಳಿ ಅಂತ ಏನೋ ಮಾತ್ರೆ ಬರ್ಕೊಟ್ಟಿದ್ರು. 3 ತಿಂಗಳು ಕಂಟಿನ್ಯೂಸ್ ಆಗಿ ತಗೊಂಡ್ರು. ಓಕೆ, ಅದ್ ತಗೊಳ್ವಾಗೆಲ್ಲ ಏನೂ ಇರ್ಲಿಲ್ಲ, ಇವಾಗ ಅದು ಮುಗ್ದು ಇನ್ನೇನು 3 ತಿಂಗಳೇ ಆಯ್ತು ಮೇಡಮ್, ಅದ್ ಬರ್ತಾನೆ ಇದೆ ತಲೆನೋವು, ತಿಂಗಳಿಗೆ ಇಲ್ಲ ಅಂದ್ರೆ 2 ಸರಿ ಬಂದ್ಬಿಡುತ್ತೆ. ಓಕೆ ಅಮ್ಮ, ಸೊ ತಲೆನೋವು ಬಂದಾಗ ತೀವ್ರತೆ ಹೆಚ್ಚಿತ್ತು, ಜೊತೆಗೆ ಅದ್ರ ಜೊತೆಗೆ ಊಟ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು ಅಥವಾ ಎದೆಳ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು ಅಂತಂದ್ರೆ ಹೌದು ಮೇಡಮ್,
ಒಂದ್ಸರ್ತಿ ಏನಾಗುತ್ತೆ, ರಕ್ತದ ಒತ್ತಡವನ್ನ ಕೂಡ ಚೆಕ್ ಮಾಡಿಸ್ಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಆಗಿ ಒನ್ ಟೈಮ್ ಖಾಲಿ ಹೊಟ್ಟೆಯಲ್ಲಿ ರಕ್ತ ಪರೀಕ್ಷೆಯಲ್ಲಿ ಲಿಪಿಡ್ ಪ್ರೊಫೈಲ್ ಅಂತ ಹೇಳ್ತಾರೆ, ಅದನ್ನ ಮಾಡಿಸಿ ಅಮ್ಮ. ಸೊ ಲಿಪಿಡ್ ಪ್ರೊಫೈಲ್ ಮಾಡಿಸಿ ಮತ್ತೆ ಬ್ಲಡ್ ಪ್ರೆಷರ್ ಚೆಕ್ ಮಾಡಿಸ್ಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಮ ಅಕಸ್ಮಾತ್ ನಿಮ್ಮ ಯಜಮಾನರಲ್ಲಿ ಲಿಪಿಡ್ ಪ್ರೊಫೈಲ್ ಅಲ್ಲಿ ಕೊಲೆಸ್ಟ್ರಾಲ್ ಅಲ್ಲಿ ಏನಾದ್ರೂ ವ್ಯತ್ಯಾಸಗಳಿತ್ತು ಅಥವಾ ರಕ್ತದ ಒತ್ತಡನೇ ಹೆಚ್ಚಾಗಿತ್ತು ಅಂದ್ರೆ ಆವಾಗ ತಲೆನೋವಿನ ತೀವ್ರತೆ ಹೆಚ್ಚಾಗಿರುತ್ತೆ. ಖಂಡಿತವಾಗ್ಲೂ ಇದಕ್ಕೆ ಚಿಕಿತ್ಸೆ ಇದೆ ಅಮ್ಮ. ಒಂದ್ಸತಿ ನಮ್ಮ ವೈದ್ಯ ಶಾಲಾಲಿ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಖಂಡಿತವಾಗ್ಲೂ ಭೇಟಿ ಮಾಡಿದ್ರೆ ಅಡ್ವಾನ್ಸ್ಡ್ ಹೋಮಿಯೋಪತಿ ಚಿಕಿತ್ಸೆ ಕೊಡೋದ್ರಿಂದ ಎಷ್ಟೇ ವರ್ಷಗಳಿಂದ ಎಷ್ಟೇ ತೀವ್ರವಾದ ತಲೆನೋವು ಇತ್ತು ಅಂದ್ರೂ, ಮೈಗ್ರೇನ್ ಸಮಸ್ಯೆ ಇತ್ತು ಅಂದ್ರೂ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಮ್ಮ. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಮತ್ತೊಂದು ಕರೆ ಇದೆ. ಹಲೋ. ಹಲೋ ನಮಸ್ತೆ, ತಮ್ಮ ಹೆಸರು? ಮೇಡಮ್ ನಮಸ್ತೆ, ನಾನು ಮಂಜುಳಾ ಅಂತ ಮಾತಾಡ್ತಿರೋದು. ಮಾತಾಡಿ ಮಾ, ಡಾಕ್ಟರ್ ಸ್ನೇಹಾ ಅವರಿದ್ದಾರೆ, ಪ್ರಶ್ನೆ ಕೇಳಿ. ಹಲೋ. ಹಲೋ ಹೇಳಿ ಮಂಜುಳಾ ಅವ್ರೆ, ಏನ್ ಸಮಸ್ಯೆ ಇದೆ ಅಮ್ಮ? ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ ಅಮ್ಮ ಹೇಳಿ. ಹಲೋ. ಹಲೋ ಮೇಡಮ್ ನಮಸ್ತೆ. ನಮಸ್ತೆ ಅಮ್ಮ ಹೇಳಿ. ಮೇಡಮ್ ನನ್ಗೆ 28 ವರ್ಷ ಇವಾಗ. ನನ್ಗೆ ಒಂದ್ 5-6 ವರ್ಷದಿಂದ ಮೈಗ್ರೇನ್ ಸಮಸ್ಯೆ ಇದೆ. ಓಕೆ. ಮತ್ತೆ ಸೈನಸ್ ಇದೆ ನನ್ಗೆ, ಲೆಫ್ಟ್ ಸೈಡ್ ಅಲ್ಲಿ ಮೂಗಲ್ಲಿ ಇದು ಕೀವಿದೆ, ಅದ್ ತೆಗೆದ್ರೇನು ಮತ್ತೆ ಬ್ಲಾಕ್ ಆಗುತ್ತೆ, ತೆಗ್ಸ್ಬೇಡಿ ಅಂತ ಹೇಳಿದ್ದಾರೆ. ಮೈಗ್ರೇನ್ ಸಮಸ್ಯೆ ಇದೆ ನನ್ಗೆ. ಎನಿ ಟೈಮ್ ತಲೆನೋವು ಇರುತ್ತೆ. ತಲೆನೋವು ಬಂದ್ರೆ ಫುಲ್ಲು ಬುರುಡೆ ಎಲ್ಲ ಹೊಡ್ತಾ ಬರುತ್ತೆ, ಕಣ್ಣು ಹೊಡ್ತಾ ಬರುತ್ತೆ, ಹಲ್ಲೆಲ್ಲ ಇರಿತಾ ಇರುತ್ತೆ, ಏನು ಸೌಂಡ್ ಕೇಳಿಸ್ಕೊಳಕ್ ಆಗಲ್ಲ, ಯಾರಾದ್ರೂ ಮಾತಾಡಿದ್ರೆ ಹೋಗಿ ಹೊಡೆದ್ಬಿಡೋಣ ಅನ್ನೋ ಸಿಟ್ಟು ಆತರ ಎಲ್ಲ. ಆಮೇಲೆ ಟಿವಿ ಸೌಂಡ್ ಕೇಳಿಸ್ಕೊಳಕ್ ಆಗಲ್ಲ, ಊಟ ಮಾಡಕ್ ಆಗಲ್ಲ ಟೈಮಿಗೆ ಸರಿಯಾಗಿ, ಮತ್ತೆ ತುಂಬಾನೇ ಗ್ಯಾಸ್ಟ್ರಿಕ್ ಇದೆ ನನ್ಗೆ. ಓಕೆ. ಹಂಗಾಗಿ ನನ್ಗೆ ತುಂಬಾ ಅಂದ್ರೆ ತುಂಬಾ ತಲೆನೋವು. ತೋರಿಸ್ಕೊಂಡಿದ್ದೆ, MRI CT ಸ್ಕ್ಯಾನ್ ಎಲ್ಲಾ ಮಾಡ್ಸಿದೀವಿ, ಬಟ್ ಏನ್ ಮಾಡ್ಸಿದ್ರೇನು ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ನ್ಯಾಕ್ಸ್ಡಾಮು ಅದೇನೇನೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು, 1.5 ವರ್ಷ ತಗೊಂಡು ಸ್ಟಾಪ್ ಮಾಡ್ಬಿಟ್ಟೆ. ಓಕೆ. ಸೊ ಪೀರಿಯಡ್ಸ್ ಕರೆಕ್ಟ್ ಆಗುತ್ತಾ? ಹಲೋ ಪೀರಿಯಡ್ಸ್ ನಿಮ್ ಡೇಟ್ ಕರೆಕ್ಟ್ ಆಗುತ್ತಾ ತಿಂಗಳು ತಿಂಗಳು? ಸರಿಯಾಗಿ ಆಗುತ್ತೆ ಮೇಡಮ್. ಒಂದೊಂದ್ಸರಿ ಒಂದ್ ವಾರ ಮುಂಚೆ ಆಗುತ್ತೆ, ಒಂದೊಂದ್ಸರಿ ಒಂದ್ ವಾರ ಲೇಟ್ ಆಗಿ ಆಗುತ್ತೆ, 5 ದಿವಸ 10 ದಿವಸ ಆತರ. ಓಕೆ. ಪೀರಿಯಡ್ಸ್ ಟೈಮ್ ಅಲ್ಲಿ ಏನಾದ್ರೂ ಹೊಟ್ಟೆ ನೋವು ತುಂಬಾ ಬರೋದು ಅಥವಾ ಸೊಂಟ ನೋವು ತುಂಬಾ ಬರೋದು? ಹೊಟ್ಟೆ ನೋವು ಒಂದ್ ವಾರ ಇದ್ದಂಗೆ ಕಾಲು ಸೊಂಟ ಎಲ್ಲ ನೋವು ಬರೋದು, ಹೊಟ್ಟೆ ನೋವು ಬರೋದು ಎಲ್ಲ ಆಗುತ್ತೆ. ಓಕೆ. ನೋಡಿ ಅಮ್ಮ, ಯೂಶಲಿ ಏನಾಗುತ್ತೆ, ಮೈಗ್ರೇನ್ ಸಮಸ್ಯೆ ಸಾಕಷ್ಟು ಬೇರೆ ಬೇರೆ ಕಾರಣಕ್ಕಾಗಿ ಬರ್ತಾ ಇರತ್ತೆ. ಬಟ್ ನಿಮ್ಮಲ್ಲಿ ಏನಾಗ್ತಾ ಇರತ್ತೆ, ಸೈನಸ್ ಹೆಡ್ಏಕ್ ಕೂಡ ಇದೆ, ಜೊತೆಗೆ ಮೈಗ್ರೇನ್ ಹಾರ್ಮೋನ್ ಸಮಸ್ಯೆಗಳಿಂದ ಬರ್ತಾ ಇದೆ. ಸೊ ಪ್ರತಿ ದಿನವೂ ಏನಾಗುತ್ತೆ, ಪ್ರತಿ 1 ಅವರ್ 2 ಅವರ್ಸ್ ಕೂಡ ಈ ಹಾರ್ಮೋನ್ಸ್ ಗಳಲ್ಲಿ ವ್ಯತ್ಯಾಸಗಳು ಆಗ್ತಾನೆ ಇರುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ನಿಮ್ಗೆ ಹೇಳಿದೆ, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಅಥವಾ ಸೊಂಟ ನೋವು ತುಂಬಾನೇ ಹೆಚ್ಚಾಗ್ತಾ ಇತ್ತು ಅಂತಂತಂದ್ರೆ ಹಾರ್ಮೋನ್ ಫ್ಲಕ್ಚುಯೇಷನ್ಸ್ ತುಂಬಾ ಆಗ್ತಾ ಇರತ್ತಮ್ಮ. ಒಂದು ಎರಡನೇದಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದ್ರಿಂದ ಏನಾಗುತ್ತೆ, ಆ ಕಾರಣಕ್ಕಾಗಿ ಕೂಡ ನಿಮ್ಗೆ ತಲೆನೋವು ಕಾಣಿಸ್ಕೊಳ್ತಾ ಇರುತ್ತೆ. ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ, ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಮ್ಮ. ಅಡ್ವಾನ್ಸ್ಡ್ ಹೋಮಿಯೋಪತಿ ಚಿಕಿತ್ಸೆ ಉಪಯೋಗಿಸೋದ್ರಿಂದ ಎಷ್ಟೇ ವರ್ಷಗಳಿಂದ ಪ್ರತಿನಿತ್ಯ ನಿಮ್ಗೆ ತಲೆನೋವು ಇದ್ರೂ ಮೈಗ್ರೇನ್ ಸಮಸ್ಯೆನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಮ್ಮ. ಸೊ ಒಂದ್ಸತಿ ನಮ್ಮ ವೈದ್ಯಶಾಲೆಯಲ್ಲಿ ಇರುವಂತಹ ಹೋಮಿಯೋಪತಿ ವೈದ್ಯರನ್ನ ಬಂದು ಭೇಟಿ ಮಾಡಿದ್ರೆ ಕಂಪ್ಲೀಟ್ ಆಗಿ ಹೇಗೆ ಕ್ಯೂರ್ ಮಾಡ್ಕೊಳ್ಬಹುದು, ಜೊತೆಗೆ ಮತ್ತೆ ಈ ಸಮಸ್ಯೆ ಬರಬಾರ್ದು, ಇದಕ್ಕೆ ಯಾವ ರೀತಿ ಪರಿಹಾರವನ್ನ ಖಂಡಿತವಾಗ್ಲೂ ತಿಳಿಸಬಹುದು ನಿಮ್ಗೆ. ಓಕೆ, ಧನ್ಯವಾದಗಳು ಕಾಲ್ ಮಾಡೋದಕ್ಕೆ. ಇನ್ನು ಡಾಕ್ಟರ್, ಕೊನೆಯದಾಗಿ ಚಿಕಿತ್ಸೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ, ಯಾವ ರೀತಿ ಇದೆ ನಮ್ಮ ವೈದ್ಯಶಾಲೆಯಲ್ಲಿ ಮೈಗ್ರೇನ್ಗೆ ಟ್ರೀಟ್ಮೆಂಟ್ಸ್? ಯೂಶಲಿ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ನೋವಿನ ಮಾತ್ರೆಗಳು ಖಂಡಿತವಾಗ್ಲೂ ನಾವು ನಮ್ಮ ವೈದ್ಯಶಾಲೆಯಲ್ಲಿ ಕೊಡೋದೇ ಇಲ್ಲ. ಇಂಪಾರ್ಟೆಂಟ್ ಏನು ಅಂದ್ರೆ, ಮೈಗ್ರೇನ್ ಸಮಸ್ಯೆ ಇದ್ದಾಗ ಯಾವ ಕಾರಣಕ್ಕಾಗಿ ಮೈಗ್ರೇನ್ ಸಮಸ್ಯೆ ಬರ್ತಾ ಇದೆ, ಜೊತೆಗೆ ಇದು ಕೇವಲ ಮೈಗ್ರೇನ್ ಸಮಸ್ಯೆ ಇದೆಯಾ ಅಥವಾ ಬೇರೆ ಕಾರಣಕ್ಕಾಗಿ ಮೈಗ್ರೇನ್ ಸಮಸ್ಯೆಗಳು ಬರ್ತಾ ಇದೆಯಾ, ಇದನ್ನ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಕೆಲವೊಬ್ಬರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಮೈಗ್ರೇನ್ ಬರ್ತಾ ಇರತ್ತೆ, ಇನ್ ಕೆಲವೊಬ್ಬರಲ್ಲಿ ಹಾರ್ಮೋನ್ ಸಮಸ್ಯೆಗಳಿಂದ, ಇನ್ ಕೆಲವೊಬ್ಬರಲ್ಲಿ ಟೆನ್ಷನ್ಸ್ ಒತ್ತಡಗಳಿಂದ ಬರ್ತಾ ಇರತ್ತೆ, ಇನ್ ಕೆಲವೊಬ್ಬರಿಗೆ ಆಗ್ಲೇ ನಾ ಹೇಳ್ದಂಗೆ ನರಗಳು ದೌರ್ಬಲ್ಯ ಇರೋದ್ರಿಂದ ಬರ್ತಾ ಇರತ್ತೆ. ಜೊತೆಗೆ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಎಷ್ಟು ವರ್ಷಗಳಿಂದ ಮತ್ತೆ ಯಾವ ಹಂತದಲ್ಲಿದೆ, ಇದನ್ನ ತಿಳ್ಕೊಂಡು ಕಂಪ್ಲೀಟ್ ಆಗಿ ಕ್ಯೂರ್ ಆಗೋ ರೀತಿ ನಾವು ಚಿಕಿತ್ಸೆಯನ್ನ ಕೊಡ್ತೀವಿ. ಒಂದ್ ಸತಿ ನಮ್ಮ ವೈದ್ಯಶಾಲೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಮೈಗ್ರೇನ್ ಕ್ಯೂರ್ ಮಾಡ್ಕೊಂಡಿರೋರು ಯಾರೂ ಮತ್ತೆ ವಾಪಸ್ ಬಂದೇ ಇಲ್ಲ, ಅಷ್ಟರ ಮಟ್ಟಿಗೆ ಸಕ್ಸಸ್ ರೇಟ್ ಖಂಡಿತವಾಗ್ಲೂ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಖಂಡಿತವಾಗ್ಲೂ ಕ್ಯೂರ್ ಮಾಡಬಹುದು. ಓಕೆ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ಮೈಗ್ರೇನ್ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀರಾ. ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ವಿತ್ ಅಸ್. ನಮಸ್ಕಾರ. ನಮಸ್ಕಾರ. ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಕರೆಸಿರಲಿಲ್ಲ, ನೀವು ಕೂಡ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಂಡು ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಿ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.
ಎಲ್ಲೂ ವಾಸಿ ಆಗದೆ ಇರೋ ಕಾಯಿಲೆಗೆ ನಮ್ಮ ಹೋಮಿಯೋಪತಿ ಶಾಶ್ವತ ಪರಿಹಾರ ಕೊಡೋದಕ್ಕೆ ಸದಾ ಸಿದ್ಧವಾಗಿರುತ್ತೆ. ನಮ್ಮ ಹೋಮಿಯೋಪತಿ ಆರೋಗ್ಯ ಸಂಜೀವನಿ. ಪ್ರಕೃತಿಯ ಮಡಿಲಿನಲ್ಲಿರುವ ವಿಶೇಷ ಗಿಡಮೂಲಿಕೆಗಳಿಂದ ತಯಾರಿಸಲಾದ ನೈಸರ್ಗಿಕ ಔಷಧಿ ಮಿರಾಕಲ್ ಡ್ರಿಂಕ್ಸ್. ಅನಾರೋಗ್ಯದಿಂದ ಜೀವನೋತ್ಸಾಹದ ಕಡೆಗೆ ನಿಮ್ಮನ್ನ ಕೊಂಡೊಯ್ಯುತ್ತದೆ. 100%